आरती तोमा आयक्ष छंद भकत वृंद आरती
तुमो जय जय आरती तुमो हर हर आरती तुमो शिव शिव आरती तुमो चलो गुणजे गुणेढ्यः नक्तं दिवं सकरोणं तव पाद पद्मं मोहकशं वहकृतं न भजे यतो त्वमेव शरणं मम दीन बन्धो भक्ते भगश्च भजन भवभेदकार छलम सविपुल गमनाय तत्त्वं वक्त्रोद्धृतोऽपि हृदये न मे भाति के देन बन्धो तेजस्तरन्ति तरसा त्वयि तृप्ततृष्णा रागे कृते रजपथे त्वयि राम कृष्णे मात्यामृतं तव पादं मरणोर्मिनाशं तस्मात् त्वमेव शरणं मम दीन बन्धो कृत्यं करोति कलुषं कुहकान्तकारे स्नान्तं शिवं सुविमलं तव नाम नाथ यस्मादहं पशरणो जगदेव
गम्या तस्मा कमेव शरणं मम देन बन्धो ॐ स्थापकाय च धर्मस्य सर्वधर्म स्वरूपेण अवतार वरिष्ठाय रामकृष्णाय ते नमः नमः श्री भगवते रामकृष्णाय नमो नमः ॐ नमः श्री भगवते कृष्णाय नमो नमः ॐ नमः श्री भगवते रामकृष्णाय नमो नमः प्रकृतिं परमामभयं वरद नररूपधरां जनतापहरा शरणागतसेवकदोषकरीं प्रणमामि परां जननीं जगतं गुणहीनसतान् कृपयाद्य समुद्धर मोहगदा करणी भवसागर पार करी प्रणमामि परां जननीं जगतां विषयं कुसुमं परिहृत्य सदा शरणां मुरुहां मृकशान्ति सदा विबभङ्गमाना भवरोगहरा प्रणमामि परां जननीं जगतां कृपां कुरु महादेवि सुते प्रणतेषु च चरणाश्रयदानेन कृपामयि नमोस्तते लज्जापटावृते नित्यं शारदे ज्ञानदायिके पापेभ्यो न सदा रक्ष कृपामयि नमोस्तते रामकृष्णगतप्राणा कन्नाम श्रवणप्रिया भावरञ्जिताकारं प्रणमामि
मुहुर्मुहुः पवित्रं चरेतं यस्याः पवित्रं जीवनं तथा पवित्रता स्वरूपिण्यै तस्यै कुर्मो नमो नमः देवी प्रसन्नां वणतात्रिहन्त्रीं योगेन्द्रपूज्यां योगधर्मपात्रिं तां शारदां भक्तिविज्ञानधात्रीं दयास्वरूपां प्रणमामि नित्यं देहेन बध्नासि मानोऽस्मदीयम् दोषान् शेषान् खगुणीकरोषि नाहेतनानालयसे सदोषान् त्वाङ्के गृहे त्वा यदिदं विचित्रं प्रसीदमातर्विनयेन याचे नित्यं भवस्ते शारदां देवीं रामकृष्णं जगद्गुरुं पादपद्मे तयोः श्रुत्वा प्रणमामि मुहुर्मुहुः सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरे नारायणी नमोऽस्तु ते सृष्टि स्थिति विनाशाना शक्ति भो गुणाश्रये गुणमाये नारायणि नमोऽस्तु ते शरणागता परेत्राण परायणे सर्वस्यार्ति हरे जय नारायणि नमो
स्तुते जय नारायणे नमोस्तुते जय नारायणे नमोस्तुते जय नारायणी नमोस्तुते। ॐ स्थापकाय च धर्मस्य सर्वधर्मस्वरूपिणे अवतारवरिष्ठाय रामकृष्णाय ते नमः। पूज्यराज स्वामी नित्यस्थानजी महाराजगे ನನ್ನ ಭಕ್ತಿಪೂರ್ವಕ ಪ್ರಣಾಮಗಳು। ಪ್ರೀತಿಯ ಭಕ್ತರೇ, ಕಳೆದ ರಾಮನವಮಿ ಕೂಡ ಆಗ ಲಾಕ್ಡೌನ್ ಇತ್ತು ಪೂರ್ತಿ, ಹಾಗಾಗಿ ರಾಮನವಮಿ ಇದೇ ರೀತಿ ಆಚರಿಸಿದ್ವಿ, ಜನ ಯಾರೂ ಬಂದಿರಲಿಲ್ಲ, ನಾವು ಸಾಧುಗಳು ಮಾತ್ರ ಇಲ್ಲಿದ್ವಿ। ಬಹುಶಃ ಈ ಸಲ ಹಾಗಾಗಲ್ಲ ಅಂತ ಅಂದ್ಕೊಂಡ್ವಿ, ಆದರೂ ಕೂಡ ಎರಡನೇ ಬಾರಿಗೆ ಮತ್ತೆ ಒಂದು ಸೆಕೆಂಡ್ ವೇವ್ ಅಂತಾಗಿ ಇತ್ಯಾದಿ ಸಾಕಷ್ಟು ಜನಕ್ಕೆ ತೊಂದರೆ ಆಗ್ತಾಯಿದೆ, ಅದು ನಿಮಗೂ ಹೆಚ್ಚಿಗೆ ಚೆನ್ನಾಗಿ ಗೊತ್ತಿದೆ। ಆದ್ದರಿಂದ ನಮ್ಮ ದೇಶದಲ್ಲಿ ಹೊರ ದೇಶಗಳಲ್ಲಿ ಈ ಮಾರಿಯಿಂದ ಹೊರಬರಲು ಪ್ರಾರ್ಥನೆಯನ್ನು ಸಲ್ಲಿಸೋಣ। ಶ್ರೀರಾಮನವಮಿ ದಿವಸ ಇವತ್ತು ಈ ಒಂದು ಅರ್ಧ ಗಂಟೆಯಲ್ಲಿ ಕಥಾಭಾಗ ಅಂದರೆ ಸಾಧಾರಣವಾದ ಕತೆ, ಮೂಲವಾಗಿ ಆಳದಲ್ಲಿ ವಾಲ್ಮೀಕಿ ರಾಮಾಯಣದಲ್ಲಿ ಶ್ಲೋಕದಿಂದ ಶ್ಲೋಕಕ್ಕೆ ಎಲ್ಲೋ ಅಲ್ಪರು ಮಾತ್ರ ಓದಿರ್ತಾರೆ, ಹೆಚ್ಚಿನ ಜನ ಓದಿರೋದಿಲ್ಲ, ಅದೇನೇ ಇರಲಿ ಅದು ಕೂಡ ಒಂದು ತಾತ್ವಿಕ ಹಿನ್ನೆಲೆಯನ್ನು ಹೇಳಿ ನಾನು ಬಿಡ್ತೇನೆ। ಮೊನ್ನೆ ಭಾನುವಾರ ಕೂಡ ನಾವು ಶ್ರೀರಾಮಕೃಷ್ಣ ಲೀಲಾ ಪ್ರಸಂಗವನ್ನು ಅಧ್ಯಯನ ಮಾಡ್ತಾ ಇದ್ದಾಗ ಅಲ್ಲಿ ನಾನು ಸ್ವಾಮಿ ವಿವೇಕಾನಂದರ ಒಂದು ಉಕ್ತಿಯನ್ನು ಹೇಳಿದ್ದೆ, ನನಗದೇ ನೆನಪಾಯಿತು, ಅದರಿಂದ ಅಲ್ಲಿಂದನೇ ಪ್ರಾರಂಭ ಮಾಡೋಣ ಅಂತ ಅಂದ್ಕೊಂಡು ಸ್ವಾಮೀಜಿ ಜ್ಞಾನಯೋಗದಲ್ಲಿ ದ ರಿಯಲ್ ನೇಚರ್ ಆಫ್ ಮ್ಯಾನ್ ಮಾತಾಡೋತ್ತಿಗೆ ಸ್ವಾಮೀಜಿ ಒಂದು ವಾಕ್ಯವನ್ನು ಹೇಳ್ತಾರೆ, ಒಂದು ಎರಡು ಮೂರು ವಾಕ್ಯ। ದೇರ್ ಆರ್ ಟೂ ಸಾರ್ಟ್ಸ್ ಆಫ್ ಕರೇಜ್, ಒನ್ ಈಸ್ ದ ಕರೇಜ್ ಆಫ್ ಫೇಸಿಂಗ್ ದ ಕ್ಯಾನನ್ ಆ್ಯಂಡ್ ದ ಅದರ್ ಈಸ್ ದ ಕರೇಜ್ ಆಫ್ ಸ್ಪಿರಿಚುವಲ್ ಕನ್ವಿಕ್ಷನ್, ಎದೆಗಾರಿಕೆ, ಕರೇಜ್ ಅಂದರೆ ಎದೆಗಾರಿಕೆ ಅಥವಾ ಧೈರ್ಯ, ಎರಡು ರೀತಿಯಾದ ಒಂದು ಧೈರ್ಯವನ್ನು ಉಲ್ಲೇಖ ಮಾಡ್ತಾರೆ ಎದೆಗಾರಿಕೆಯನ್ನು, ಒಂದು ಪಿರಂಗಿ ಮುಂದೆ ನಿಲ್ಲೋದು, ಇನ್ನೊಂದು ಸ್ಪಿರಿಚುವಲ್ ಕರೇಜ್ ಆಫ್ ಸ್ಪಿರಿಚುವಲ್ ಕನ್ವಿಕ್ಷನ್, ಅಚಲವಾದ ನಂಬಿಕೆ, ಕನ್ವಿಕ್ಷನ್ ಇನ್ ದ ಪವರ್ ಆಫ್ ಗುಡ್ನೆಸ್ ಸ್ವಾಮೀಜಿ ನನ್ನ ಕಡೆ ಹೇಳ್ತಾರಲ್ಲ, ಅಚಲವಾದ ನಂಬಿಕೆ, ಆಧ್ಯಾತ್ಮಿಕ ಈ ಆದರ್ಶದಲ್ಲಿ ನಮಗೆ ಅಚಲವಾದ ಒಂದು ನಂಬಿಕೆ। ಈ ಮಾತು ಹೇಳಲಿಕ್ಕೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ನೋಡಿ, ಒಂದು ಉದಾಹರಣೆಯನ್ನು ಕೊಡ್ತೇನೆ, ಆಮೇಲೆ ಇದನ್ನು ಮುಂದುವರಿಸ್ತೇನೆ, ಇದೇ ಭಾವವನ್ನು ಮುಂದುವರಿಸ್ತೇನೆ। ಈಗ ರಾಮನಿಗೆ ಹುಟ್ಟಿ ಈ ರಾಮನವಮಿ ದಿವಸ ಶ್ರೀರಾಮಚಂದ್ರ ಹುಟ್ಟಿದ್ದು ಅಂತ ನಮ್ಮಲ್ಲಿ ಪ್ರತೀತಿಯಲ್ವೇ, ಇಷ್ಟು ವರ್ಷಗಳು ಎಷ್ಟು ವರ್ಷ ಆಗಿದೆ ಐತಿಹಾಸಿಕವಾಗಿ ಹೇಳೋದು ಕಷ್ಟ, ಈಗ ಸಾಕಷ್ಟು ರಿಸರ್ಚ್ ನಡೀತಾ ಇದೆ, ಎಷ್ಟೋ ವರ್ಷಗಳಿಂದ ರಾಮನ ನಾಮವನ್ನು ರಾಮನ
ರಾಮರಾಜ್ಯದ ಕಲ್ಪನೆಯನ್ನು ನಾವು ಮಾತಾಡ್ತಾ ಇದ್ದೇವೆ. ಅದಕ್ಕೆ ಸ್ವಾಮೀಜಿ ಎರಡನೇ ಮಾತಿದೆಯಲ್ಲ, ದ ಕನ್ವಿಕ್ಷನ್, ದ ಸ್ಪಿರಿಚುವಲ್ ಕರೇಜ್ ಇನ್ ದ ಸ್ಪಿರಿಚುವಲ್ ಕನ್ವಿಕ್ಷನ್, ಇದು ರಾಮನ ವ್ಯಕ್ತಿತ್ವ ನಮ್ಮನ್ನು ಸತ್ಯಮೇವ ಜಯತೆ ನಾಂಡ್ರತಂ ಅಂತ ಹೇಳೋ ಭಾಗಕ್ಕೆ ಇದು ಮಾತು. ದ ಕರೇಜ್ ಇನ್ ಸ್ಪಿರಿಚುವಲ್ ಕನ್ವಿಕ್ಷನ್, ಈ ಧೈರ್ಯ ಇದೆಯಲ್ಲ ಸಾಧಾರಣವಾದ ಧೈರ್ಯ ಅಥವಾ ಎದೆಗಾರಿಕೆ, ಅದು ಜನ ಇದ್ದದ್ದು ಆಡಿಕೊಂಡು ಹೊರಟೋಗ್ತದೆ ಹೋಗಲಿ, ಆದರೆ ಇತಿಹಾಸದಲ್ಲಿ ಹೆಸರು ಬರಬೇಕು ಅಂತಂದರೆ ಅದು ದ ಕರೇಜ್ ಆಫ್ ಸ್ಪಿರಿಚುವಲ್ ಕನ್ವಿಕ್ಷನ್. ಇಡೀ ರಾಮಾಯಣದಲ್ಲಿ ಎಲ್ಲೆಲ್ಲಿ ಶ್ರೀರಾಮಚಂದ್ರನ ವ್ಯಕ್ತಿತ್ವವನ್ನು ಹೇಳಬೇಕೋ ಅವನ ಹಿಂದೆ ಮುಂದೆ ಭರತ ಆಗಿರ್ಬೋದು, ಲಕ್ಷ್ಮಣ ಆಗಿರ್ಬೋದು, ಸೀತೆ ಆಗಿರ್ಬೋದು, ಹನುಮಂತನ ಆಗಿರ್ಬೋದು, ವಿಭೀಷಣ ಆಗಿರ್ಬೋದು, ಎಲ್ಲರನ್ನೂ ರಾಮನ ಜೊತೆ ಜೋಡಿಸ್ತಾ ಇದ್ದಾಗ ಸಂಬಂಧ ಏನು? ದ ಕರೇಜ್ ಆಫ್ ಸ್ಪಿರಿಚುವಲ್ ಕನ್ವಿಕ್ಷನ್. ಅದನ್ನು ರಾಮ ವಾಲ್ಮೀಕಿ ರಾಮಾಯಣದಲ್ಲಿ ಭಾಳ ಓದಬೇಕು, ಸಮಯ ಇದ್ದವರೆಲ್ಲ ಓದಬೇಕು. ನೋಡಿ, ಒಂದು ಇತಿಹಾಸದಲ್ಲಿ ಒಂದು ಉದಾಹರಣೆ ಕೊಡ್ತೀನಿ. 15ನೇ ಶತಮಾನದಲ್ಲಿ ನಮ್ಮ ಪಾಶ್ಚಾತ್ಯ ಸ್ಪೇನ್ ಆದಿಕ್ಕೆ ಯುರೋಪಿಯನ್ ಕಂಟ್ರಿನಲ್ಲಿ ಈ ಸೈಂಟ್ ಇಗ್ನೇಷಿಯಸ್ ಹೆಸರು ಕೇಳಿರ್ತೀವಿ, ಸೈಂಟ್ ಇಗ್ನೇಷಿಯಸ್ ಆಫ್ ಲಾಯೆಲ್ಲ. ಆತನ ಹಿಂದಿನ ಯಮನ ಜೀವನ ಹೇಗಿತ್ತು? ಅವನು ತನ್ನ ಯೌವನದ 24-25 ಈ ವಯಸ್ಸಿನಲ್ಲಿದ್ದಾಗ ಜೀವನ ಅಂದರೆ ಏನು, ಹೆಸರು ಕೀರ್ತಿ ಗಳಿಸೋದಂದರೆ ಏನು ಅಂತ ಅವನ ಕಲ್ಪನೆ ಏನು ಅಂತಂದರೆ ವ್ಯಾಲರ್ ಅಂದರೆ ಏನು, ಒಂದು ಅದ್ಭುತವಾಗಿ ಒಂದು ಯುದ್ಧವನ್ನು ಮಾಡುವುದು, ಆಮೇಲೆ ಜನಕ್ಕೆ ಪ್ರಚೋದನೆಯನ್ನು ಮಾಡುವುದು, ಯಾವ ರೀತಿ ತನ್ನ ಶೌರ್ಯವನ್ನು ಪ್ರದರ್ಶನ ಮಾಡೋದ್ರ ಮೂಲಕ ಅವರನ್ನು ಪ್ರಚೋದಿಸುವುದು, ಇದು ಅವನ ಜೀವನದ ಒಂದು ಗುರಿ. ಇದಕ್ಕೆ ಹಲವಾರು ಅಂಶ ಇದೆ, ನಾನು ಚಿಕ್ಕದಾಗಿ ಹೇಳಿ ಹೋಗ್ತೇನೆ, ಸಮಯ ಇದ್ದರೆ ಓದ್ಕೊಳ್ಳಿ. ಆತ ತನ್ನ ಜೀವನದಲ್ಲಿ ಭಾಳ ಅತ್ಯುತ್ತಮವಾದ ಒಂದು ಸ್ಥಿತಿ ಅಂದರೆ ಯಾವುದನ್ನು ಕಲ್ಪಿಸ್ಕೊಂಡಿದ್ದ ಅಂತಂದರೆ, ಸ್ಪೇನ್ ಕ್ವೀನ್ ಒಂದು ಹ್ಯಾಂಡ್ ಕರ್ಚೀಫ್ ಕೊಡಬೇಕು. ಅವನ ಒಂದು ಧೈರ್ಯವನ್ನು ಕೊಂಡು ಅವಳು ಒಮ್ಮೆ ಒಂದು ಹ್ಯಾಂಡ್ ಕರ್ಚೀಫ್, ಅಲ್ಲೆಲ್ಲ ಏನು ಅಂದರೆ ಈ ನೈಟ್ಹುಡ್ ಇರೋವಂಥ ಇವರು ಸೈನಿಕರೆಲ್ಲ ಹೋಗ್ತಾ ಇದ್ದಾಗ ಈ ಮಹಿಳೆಯರಿಗೆ ಯಾರೋ ಒಬ್ಬಗೆ ಭಾಳ ಖುಷಿಯಾದರೆ ತಮ್ಮ ಹ್ಯಾಂಡ್ ಕರ್ಚೀಫೋ ತಮ್ಮ ಟೋಪಿಯನ್ನೋ ಕರವಸ್ತ್ರ ಬಿಸಾಕ್ತಾರೆ. ಅದು ಭಾಳ, ಅದು ಸ್ಪೇನ್ ಕ್ವೀನು ಇವನಿಗೊಂದು ಹ್ಯಾಂಡ್ ಕರ್ಚೀಫನ್ನು ಪ್ರೆಸೆಂಟ್ ಮಾಡಿದ್ಲು. ಇವನ ಜೀವನದಲ್ಲಿ ಹಬ್ಬ ನಾನು ಎಂಥದ್ದನ್ನೆಲ್ಲ ಪಡೆದೆ. ಫ್ರಾನ್ಸ್ ಮೇಲೆ ಯುದ್ಧಕ್ಕೆ ಬರ್ತಾರೆ, ಫ್ರಾನ್ಸ್ ಅವ್ರು ಯುದ್ಧಕ್ಕೆ ಬರ್ತಾರೆ, ಆವಾಗ ಇವನು ತನ್ನ ಕಾಲನ್ನು ಕಳ್ಕೊಳ್ತಾನೆ. ಆವಾಗ ಲಾಯಲಲ್ಲಿ ಒಂದು ಕ್ಯಾಸಲ್ ಅಂದರೆ ಒಂದು ಕೋಟೆ, ಅಲ್ಲಿ ಇವನು ಒಂದು ಎಷ್ಟೋ ಒಂದು 6 ತಿಂಗಳೋ ಒಂದು ವರ್ಷವೋ ಒಂದು ಹಾಸಿಗೆ ಹಿಡಿತಾನೆ. ಈಗ ಸಮಯ ಕಳೆಯೋದು ಹೇಗೆ? ಈಗಲೂ ಕೊರೋನಾ ಬಂದೆ, ಮನೇಲಿದ್ದು ಏನು ಮಾಡೋದು ಅಂತ, ಓದೋಕ್ಕೆ ಅಭ್ಯಾಸ ಇಲ್ಲ ಅಂದರೆ ಇರೋದು ಹೇಗೆ? ಹಾಗೆ ಅವನಿಗೂ ಒಂದು ಪರಿಸ್ಥಿತಿ ಬರುತ್ತೆ, ಇರೋದು ಹೇಗೆ ಈಗ? ಸರಿ, ಅಲ್ಲೊಂದು ಲೈಬ್ರರಿ ಇರುತ್ತೆ, ಲೈಬ್ರರಿಯಲ್ಲಿ ಪುಸ್ತಕ ಏನಿದೆ ಅಂತ ಕೇಳ್ತಾನೆ. ಅಲ್ಲಿ ಮುಖ್ಯವಾಗಿದ್ದಿದ್ದ ಪುಸ್ತಕ ಎರಡು, ಒಂದು ದ ಲೈಫ್ ಆಫ್ ಜೀಸಸ್ ಕ್ರೈಸ್ಟು, ಇನ್ನೊಂದು ಸಂತರ, ಅಲ್ಲಿವರೆಗೂ ಯಾರ್ಯಾರು ಸಂತರು ಇದ್ದರೋ, ದಾಖಲೆ ಯಾರ್ಯಾರ್ದಿತ್ತೋ ಅದನ್ನೆಲ್ಲ ಒಂದು ಕಡೆ ಕ್ರೋಡೀಕರಿಸಿ ಇಟ್ಟಿದ್ದರು. ದ ಲೈಫ್ ಆಫ್ ಸೈಂಟ್ಸ್ ಮೇನ್ಲಿ ಫಾರ್ ವೆಸ್ಟರ್ನ್ ಪೀಪಲ್ದು, ಕ್ರಿಶ್ಚಿಯನ್ ಸೈಂಟ್ಸ್ದು, ಮಿಸ್ಟಿಕ್ಸ್ದು, ಈ ಎರಡು ಪುಸ್ತಕ ಇರ್ತದೆ. ಅವನಿಗೆ ಇಷ್ಟ ಇರಲ್ಲ, ಆಸಕ್ತಿ ಇರಲ್ಲ, ಜೀವನದಲ್ಲಿ ಆದರ್ಶ ಏನು ಅಂದರೆ ಬೇರೆಯವರಿಗೆ ತನ್ನ ಶೌರ್ಯವನ್ನು ಪ್ರದರ್ಶಿಸುವುದು. ಸರಿ, ಇಲ್ಲಿ ಕಾಲು ಮುರಿದಿದೆ, ಈಗ ಅವನೇನು ಕಾಲ ಕಳೆಯೋದು? ಈ ಪುಸ್ತಕ ಭಾಳ ಇಷ್ಟ ಇಲ್ಲದೇ ಇದ್ದರೂ ಕೂಡ ಈ ಪುಸ್ತಕವನ್ನು ಓದಲಿಕ್ಕೆ ಶುರು ಮಾಡ್ತಾನೆ, ಲೈಫ್ ಆಫ್ ಕ್ರೈಸ್ಟು ಮತ್ತು ಸೈನ್ಸ್ ಲೈಫನ್ನು. ಆವಾಗ ಅಲ್ಲೊಂದು ಅವನಿಗೆ ಆಶ್ಚರ್ಯ ಆಗ್ತದೆ, ಏನು ಅಂತಂದರೆ ಈಗ ಎಷ್ಟೋ ಜನ ಯುದ್ಧ ಆಡಿಸತ್ರು, ಅವ್ರ ಹೆಸರು ಹೇಳೋರು ಯಾರೂ ಇಲ್ಲ, ಆದರೆ ಈ ಕ್ರಿಸ್ತನ್ ಹೆಸರು ಯಾಕೆ ಜನ ಈಗಲೂ ಹೇಳ್ತಾ ಇದ್ದಾರೆ, ಈ ಸಂತರ ಹೆಸರು ಯಾಕೆ ಜನ ಈಗಲೂ ಹೇಳ್ತಾ ಇದ್ದಾರೆ? ಆವಾಗ ಅವನಿಗೆ ನೆನಪಾಗುತ್ತೆ, ದೇ ಆರ್ ವಾರಿಯರ್ಸ್. ವಾರಿಯರ್ಸ್ ಆಫ್ ವಾಟ್? ದೇ ಆರ್ ದ ವಾರಿಯರ್ಸ್ ಆಫ್ ಗಾಡ್. ಅದಕ್ಕೆ ಅವನು ಅಂದ್ಕೊಳ್ತಾನೆ, ದೆನ್ ಐ ಆಲ್ಸೋ ವಿಲ್ ಬಿಕೇಮ್ ಎ ವಾರಿಯರ್ ಆಫ್ ಗಾಡ್ ಬಟ್ ನಾಟ್ ಆಫ್ ದಿಸ್ ಕಿಂಗ್ಡಮ್. ನಾನು ಕೂಡ ಭಗವಂತನ ಒಬ್ಬ ಸೈನಿಕನಾಗ್ತಾನೆ, ಈ ಯಾವ ರಾಜನಿಗೆ ರಾಜ್ಯನಿಗೆ ಬೇಡ. ಆವಾಗ ಅವನಿಗೆ ಅವತ್ತಿಗೆ ಮೊದಲನೇ ಸಲ ಒಂದು ತುಚ್ಛವಾದ ಭಾವನೆಗೆ, ಈ ಸ್ಪೇನ್ ಕ್ವೀನ್ ಕೊಟ್ಟಿದ್ದ ಕರ್ಚೀಫ್ ಏನು ರೀ ಕ್ರಿಸ್ತನ ಜೀವನದ ಮುಂದೆ? ದಟ್ ಈಸ್ ವಾಟ್ ಸ್ವಾಮೀಜಿ ಸೇಸ್, ದ ಕರೇಜ್ ಆಫ್ ಸ್ಪಿರಿಚುವಲ್ ಕನ್ವಿಕ್ಷನ್. ಇದು ಸತ್ಯಮೇವ ಜಯತೆ ನಾಂಡ್ರತಮ್ಮ ಭಾಗಕ್ಕೆ ಕೊಂಡೊಯ್ದು. ಅದಕ್ಕೆ ಶ್ರೀರಾಮಚಂದ್ರನಲ್ಲಿ ಇಡೀ ವ್ಯಕ್ತಿತ್ವ ಎಲ್ಲ ಹಂತದಲ್ಲೂ ಪ್ರಲೋಭನೆ ಬಂದಾಗ ನಿಲ್ಲುವುದು ಆತ ಧರ್ಮದ ಮೇಲೆ ಶ್ರೀರಾಮಚಂದ್ರ. ಈ ರಘುವಂಶ ಕಾಳಿದಾಸ ಬರ್ದಿನಲ್ಲ, ಪ್ರಾಸ್ತಾವಿಕದಲ್ಲೇ ರಘುವಂಶದ ಬಗ್ಗೆ ಹೇಳಬೇಕಾರೆ ನಮ್ಮ ಕಾಳಿದಾಸ ಹೇಳ್ತಾನೆ,
ಏನು ರಘುವಂಶ ಹೇಗಿದೆ ಇನ್ನೂ ರಾಮನ ಪ್ರವೇಶ ಆಗಿಲ್ಲ ಆಗಲೇ ರಘುವಂಶದ ಒಂದು ಇಂಟ್ರಡಕ್ಷನ್ ಕೊಡ್ತಾ ಇದ್ದಾನೆ ಹೇಗೆ ಹೇಳ್ತಾನಲ್ಲಿ ತ್ಯಾಗಾಯ ಸಂಪ್ರತಾರ್ಥಾನಾಂ ಸತ್ಯಾಯ ಮಿತಭಾಷಿಣಾಂ ಯಶಸೇ ವಿಜಿಗೀಷೂಣಾಂ ಯೋಗೇನಾಂತೆ ತನು ತ್ಯಜಾಂ ಎಷ್ಟು ಸುಂದರವಾಗಿದೆ ಗೊತ್ತಾಯಿತು ಈ ರಘುವಂಶದ ರಾಜರು ಹೇಗೆ ಜೀವನ ನಡೆಸ್ತಾ ಇದ್ರು ತ್ಯಾಗಾಯ ಸಂಬೃತಾರ್ಥಾನಾಂ ಇವರೆಲ್ಲ ಈ ಟ್ರೆಜರಿ ಭರತ ಕೂಡ ಹೇಳ್ತಾನಲ್ಲ ರಾಮನಿಗೆ ಬಂದ ಮೇಲೆ ಇದನ್ನು ನಾನು 10 ಪಟ್ಟು ಜಾಸ್ತಿ ಮಾಡಿದ್ದೇನೆ ನೀನೇನು ಕೊಟ್ಟಿದ್ಯೋ ಅಯೋಧ್ಯೆಯಲ್ಲಿ ನೀನು ಬರೋ ಹೊತ್ತಿಗೆ 10 ಪಟ್ಟು ಹೆಚ್ಚು ಮಾಡಿದ್ದೇನೆ ಟ್ರೆಜರಿನ ಅಂತ ಹೇಳ್ತಾನೆ ಈ ಅರ್ಥ ಸಂಬೃತಾರ್ಥಾನಂ ಅರ್ಥ ಅಂತಂದರೆ ಹಣಕಾಸು ಇದನ್ನು ಅವರು ಕ್ರೋಢೀಕರಿಸ್ತಾ ಇದ್ರು ಯಾಕೆ ತ್ಯಾಗಕ್ಕಾಗಿ ತ್ಯಾಗಾಯ ಸಂಬೃತಾರ್ಥಾನಂ ನಮ್ಮ ಸ್ವಂತಿಕೆ ಏನೂ ಇಲ್ಲರಿ ಆಸ್ತಿ ಮಾಡೋದು ಕೊಡಕ್ಕೆ ಸತ್ಯಾಯ ಮಿತಭಾಷಿಣಾಂ ಅವರು ಭಾಳ ಮಿತಭಾಷಿಗಳಂತೆ ರಾಜರು ಯಾರು ರಘುವಂಶದ ರಾಜರು ಮಿತಭಾಷಿಗಳು ಅದಕ್ಕೆ ಯಾಕೆ ಮಿತಭಾಷಿ ಸತ್ಯವನ್ನಾಡಲಿಕ್ಕೆ ಇದು ಭಾಳ ಚೆನ್ನಾಗಿದೆ ಶ್ಲೋಕ ಯಶಸೇ ವಿಜಿಗೀಷೂಣಾಂ ಅವರು ವಿಜಯಾತ್ರೆ ಹೋಗ್ತಾ ಇದ್ರು ಯಾಕೆ ವಿಜಯಾತ್ರೆ ಈ ರಘುವಂಶದ ಕೀರ್ತಿಯನ್ನು ಎಲ್ಲ ಕಡೆ ಘೋಷಣೆ ಮಾಡಲಿಕ್ಕೆ ಅಂಥ ಒಂದು ವಂಶ ಇದೆ ನಮ್ಮದು ಅಂತ ಹೇಳಲಿಕ್ಕೆ ಆಮೇಲೆ ಕೊನೆ ಇದು ಪದ ಭಾಳ ಚೆನ್ನಾಗಿದೆ ನೋಡಿ ಯೋಗೇನಂತೆ ತನು ತ್ಯಜಾಂ ಯೋಗೇ ಅಂತೆ ತನು ತ್ಯಜಾಂ ಈ ಎಷ್ಟೋ ಸಾಧಕರಿಗೂ ಸಂಶಯ ಆಗುತ್ತೆ ಈ ರೀತಿಯಾಗಿ ಆಗ್ತದ ಅಂತ ಅವ್ರ ಶರೀರ ಹೇಗೆ ಬಿಡ್ತಾರಂತೆ ಯೋಗದಲ್ಲಿ ಶರೀರ ಬಿಡ್ತಾರೆ ಈ ವಾಲ್ಮೀಕಿ ರಾಮಾಯಣದಲ್ಲಿ ನಮ್ಮ ಶಬರಿ ಹಾಗೆ ಉಲ್ಲೇಖ ಬರ್ತದೆ ಅಲ್ಲಿ ಒಂದು 2-3 ಉಲ್ಲೇಖ ಈ ರೀತಿಯಾಗಿ ಬರ್ತದೆ ಯೋಗೇ ಅಂತೆ ತನು ತ್ಯಜಾಂಗೆ ರಾಜರಾದರೂ ಕೂಡ ಸಂಪೂರ್ಣವಾಗಿ ಅಡ್ಮಿನಿಸ್ಟ್ರೇಷನ್ಲಿ ಇದ್ದರೂ ಕೂಡ ಅವರು ತಮ್ಮ ಅಂತ್ಯಕಾಲದಲ್ಲಿ ಯೋಗದಲ್ಲಿ ಶರೀರ ಬಿಡ್ತಾರೆ ಇದು ರಘುವಂಶ ಅಂತ ರಘುವಂಶದ ಕಾಳಿದಾಸ ಪ್ರಾರಂಭ ಮಾಡ್ತಾನೆ ಆದ್ದರಿಂದ ಯಾಕೆ ಇದೆಲ್ಲ ಅಂತಂದರೆ ಅದಕ್ಕೆ ನೋಡಿ ದ ಕರೇಜ್ ಆಫ್ ಸ್ಪಿರಿಚುವಲ್ ಕನ್ವಿಕ್ಷನ್ ಯಾರಿಗೆ ಆ ಶ್ರದ್ಧೆ ಇರ್ತದೋ ನಂಬಿಕೆ ಅವರ ಹೆಸರು ಮಾತ್ರ ಅದಕ್ಕೆ ರಾಮಾಯಣ ಯಾಕೆ ಓದೋದು ರಾಮನ ವಿಚಾರ ಮತ್ತು ಈ ನಮ್ಮ ರಾಮರಾಜ್ಯದ ಕಲ್ಪನೆ ಆಗದೇ ಇದ್ದರೂ ನಾವು ಭಾವಿಸ್ತಾ ಇದ್ವಲ್ಲ ಮಾಡಲಿಕ್ಕೆ ಪ್ರಯತ್ನ ಪಡ್ತೇವಲ್ಲ ಬಿಕಾಸ್ ದೇ ಸ್ಟುಡ್ ಆನ್ ದ ಕರೇಜ್ ಆಫ್ ಸ್ಪಿರಿಚುವಲ್ ಕನ್ವಿಕ್ಷನ್ ನೋಡಿ ರಾಮ ಹುಟ್ಟಿದ್ದು ಈ ನವಮಿಗೆ ಹೊತ್ತಾನೆ ರೋಮ್ ನವಮಿಗೆ ಎಷ್ಟೊತ್ತಿಗೆ ಹುಟ್ಟಿದ್ದವನು ಮಧ್ಯಾಹ್ನ 12 ಗಂಟೆಗೆ ಅಂತ ಅಂದರೆ ಇದು ವಾಲ್ಮೀಕಿ ರಾಮಾಯಣ ಆಧಾರವೇ ಪೂರ್ತಿ ನಾನು ಮಧ್ಯಾಹ್ನ 12 ಗಂಟೆಗೆ ಇವತ್ತು ಹುಟ್ಟಿದ್ದು ದಶಮಿ ದಿವಸ ಬೆಳಗ್ಗೆ 6 ಗಂಟೆಗೆ ಭರತ ಹುಟ್ಟಿದ್ದು ದಶಮಿ ಮಧ್ಯಾಹ್ನ 12 ಗಂಟೆಗೆ ಲಕ್ಷ್ಮಣ ಮತ್ತು ಶತ್ರುಘ್ನರು ಹುಟ್ಟಿದ್ದು ನೀವು ರಾಮಾಯಣವನ್ನು ಈ ಭಾಗ ಈಗ ಹುಟ್ಟಿದ್ದು ಎಷ್ಟು ಲಕ್ಷ್ಮಣನಿಗೂ ರಾಮನಿಗೂ ಎಷ್ಟು ವ್ಯತ್ಯಾಸ 24 ಗಂಟೆ ವ್ಯತ್ಯಾಸ ಎಲ್ಲ ರಾಮನಿಗೂ ಭರತನಿಗೂ ಎಷ್ಟು ಗಂಟೆ ವ್ಯತ್ಯಾಸ 18 ಗಂಟೆ ವ್ಯತ್ಯಾಸ ಈ ಭಾಗವನ್ನು ಬಿಟ್ಟು ನೀವು ರಾಮಾಯಣವನ್ನು ಓದಿದರೆ ರಾಮ ಎಂಥ ಅಣ್ಣ ಅಂತ ನಿಮಗೆ ಪ್ರತಿ ಕ್ಷಣದಲ್ಲೂ ಭರತ ಲಕ್ಷ್ಮಣ ಶತ್ರುಘ್ನ ಬಂದಾಗ ರಾಮನೊಂದಿಗೆ ಸಂಬಂಧವನ್ನು ವಾಲ್ಮೀಕಿ ಹೇಳ್ತಾ ಇರಬೇಕಾದ್ರೆ ತುಂಬ ವರ್ಷದ ವ್ಯತ್ಯಾಸ ಅಂತ ಅನಿಸುತ್ತೆ ಆದರೆ ವ್ಯತ್ಯಾಸ 24 ಗಂಟೆ ಮಾತ್ರ ಅದೇ ರಾಮನ ಮರ್ಯಾದೆ ಹೇಗಿತ್ತು ಅಂತ ಅದಕ್ಕೆ ಮರ್ಯಾದೆ ಪುರುಷೋತ್ತಮ ಶ್ರೀರಾಮಚಂದ್ರ ಎಲ್ಲಿವರೆಗೆ ಇದು ಮರ್ಯಾದೆ ಒಂದು ಸುಮಿತ್ರೆ ನಮ್ಮ ಲಕ್ಷ್ಮಣನನ್ನು ಕಾಡಿಗೆ ಕಳಿಸ್ಬೇಕಾದ್ರೆ ಏನು ಹೇಳ್ತಾರೆ ಇದು ನಮ್ಗೆ ಗೊತ್ತಿದೆ ರಾಮಂ ದಶರಥಂ ವಿದ್ಯಿ ಸೀತಾಂ ಜನಕಾತ್ಮಜಾಂ ಈ ರಾಮನನ್ನು ಗಚ್ಚತಾತ ಯಥಾಸುಖಂ ಅಂತ ಬರ್ತಲ್ಲ ಈ ರಾಮನನ್ನು ದಶರಥನ ಸ್ಥಾನದಲ್ಲಿ ಇಟ್ಟು ದಶರಥ ಎಷ್ಟು ವಯಸ್ಸು ಎಂಥ ಹಿರಿಯ 60 ಅಂದರೆ ವಾಲ್ಮೀಕಿ ರಾಮಾಯಣದಲ್ಲಿ ಬರ್ತದೆ ಅಲ್ಲಿ ಉಲ್ಲೇಖ ಬರುತ್ತೆ 60,000 ವರ್ಷಗಳು ಈ ಶ್ವೇತಛತ್ರ ಕೆಳಗಡೆ ನಾನು ಆಡಳಿತ ಮಾಡಿದ್ದೇನೆ ಇನ್ನೂ ಸಾಕು ನಿನಗೆ ಯುವರಾಜ ಪಟ್ಟಾಭಿಷೇಕ ಅಂತ ಬರ್ತದೆ 60,000 ವರ್ಷ ಅಂತಂದರೆ ಅಲ್ಲಿ ವ್ಯಾಖ್ಯಾನ ಹೇಳ್ತಾರೆ 1,000ಕ್ಕೆ 1 ವರ್ಷ ಮಾಡ್ಕೊಳ್ಳಿ 60 ವರ್ಷ ಲೆಕ್ಕ ಅಂತ ಹೇಳ್ತಾರೆ ಅದರಿಂದ ಇಲ್ಲಿ ದಶರಥ ಅಷ್ಟು ಹಿರಿಯ ಸುಮಿತ್ರ ಹೇಳ್ತಾರೆ ರಾಮ ಬೇರೆ ಎಲ್ಲ ದಶರಥ ಬೇರೆ ಎಲ್ಲ ವ್ಯತ್ಯಾಸ ಇನ್ನು ಗಂಟೆಗಳಲ್ಲಿ 18 ಗಂಟೆ ವ್ಯತ್ಯಾಸ 24 ಗಂಟೆ ವ್ಯತ್ಯಾಸ ಆದರೆ ಒಂದು ಮರ್ಯಾದೆ ಹೇಗಿತ್ತು ರಾಮಂದು ಅಂತಂದರೆ ಈ ಪೂರ್ತಿ ಉಲ್ಲೇಖದಲ್ಲಿ ಅದಕ್ಕೆ ಅವನು ಈ ರಾಮಾಯಣದಲ್ಲಿ ನೋಡಿಕೆ ವಾಲ್ಮೀಕಿಗಳು ಭಾಳ ಚೆನ್ನಾಗಿ ಅವನ ಧರ್ಮದ ಬಗ್ಗೆ ವರ್ಣನೆಯನ್ನು ಮಾಡಬೇಕಾರೆ ನಾನು ಮೊದಲನೇ ಸಲ ಸುಮ್ಮನೆ ರಾಮ ವಿಗ್ರಹವಾನ್ ಧರ್ಮ ಅಂತ ನಾವು ಕೇಳಿರ್ತೀವಿ ತುಂಬ ಸಲ ಕೇಳಿರ್ತೀವಿ ಆದರೆ ನಾನು ವಾಲ್ಮೀಕಿ ರಾಮಾಯಣ ಓದೋಕ್ಕಿಂತ ಮುಂಚೆ ಇದು ಯಾರು ಹೇಳಿದ್ದು ಅಂತ ನಂಗೆ ಗೊತ್ತಿರಲಿಲ್ಲ ಆಮೇಲೆ ರಾಮೋ ವಿಗ್ರಹವಾನ್ ಧರ್ಮ ಯಾರು ಹೇಳಿದ್ದು ಮಾರೀಚ ಹೇಳಿದ್ದು ವಾಲ್ಮೀಕಿಗಳು ನೋಡಿ ಹೇಗೆ ತರ್ತಾರೆ ಅಲ್ಲಿ ತರೋದು ಅಂತಂದರೆ ಏನು ಇವ್ರು ಯಾರೋ ಜೊತೆಗಿದ್ದವರು ಹೇಳಿದ್ದಲ್ಲ ರಾಮನ ಬಗ್ಗೆ
ಮಾರೀಚ ರಾಮ ರಾವಣ ಸೀತೆಯನ್ನು ಅಪಹರಿಸಬೇಕಾದ್ರೆ ಮಾರೀಚನ ಬಳಿಗೆ ಹೋಗಿ ಅವನ ಸಹಾಯ ಹಸ್ತ ಕೇಳಿದಾಗ ರಾಮನ ಬಗ್ಗೆ ಒಬ್ಬ ರಾಕ್ಷಸ ರಾವಣನಿಗೆ ಹೇಳ್ತಾನೆ, ನೋಡು ರಾಮನ ಮುಟ್ಟಬೇಡ, ಧರ್ಮವೇ ಮೂರ್ತಿ ವೆತ್ತಂತೆ, ಅದು ಶ್ರೀರಾಮಚಂದ್ರ, ರಾಮೋ ವಿಗ್ರಹವಾನ್ ಧರ್ಮ ಅಂತ ಶ್ರೀರಾಮಚಂದ್ರ. ಅದಕ್ಕೆ ದ ಕರೇಜ್ ಇನ್ ದ ಸ್ಪಿರಿಚುವಲ್ ಕನ್ವಿಕ್ಷನ್ ಇದೇ ನಮ್ಮ ಜೀವನದ. ಅದಕ್ಕೆ ಸ್ವಾಮೀಜಿ ಹೇಳೋದು ಅದಕ್ಕೆ ಅಂಥ ಕರೇಜನ್ನು ಬೆಳೆಸ್ಕೊ. ಅಲ್ಲಿಗೆ ಉದಾಹರಣೆ ಬೆಳೆಸ್ತಾರೆ ರಿಯಲ್ ನೇಚರ್ ಆಫ್ ಮ್ಯಾನಲ್ಲಿ. ಈ ಹಂತದಲ್ಲೇ ರಾಮಾಯಣವನ್ನು ನಾವು ಅಧ್ಯಯನ ಮಾಡಿದಾಗ ನಾವು ಒಂದು ಆದರ್ಶ ಇಟ್ಕೊಂಡು ನಮ್ಮ ಗುಣ ಅಂಥ ಗುಣಗಳನ್ನು ನಮ್ಮ ಜೀವನದಲ್ಲಿ ತರಲಿಕ್ಕೂ ಸಾಧ್ಯ. ಆಮೇಲೆ ಈ ನೀವು ಕಿಷ್ಕಿಂದ ಕಾಂಡಕ್ಕೆ ಬಂದರೆ ತಾರೆ ವಾಲಿ ವಧೆ ಆಯಿತು, ತಾರೆ ದುಃಖ ಇದೆ ಯಾರು ವಾಲಿ ಸತ್ತ ಅಂತ. ಆದರೂ ಕೂಡ ರಾಮನ ಬಗ್ಗೆ ಮಾತಾಡ್ಬೇಕಾದ್ರೆ ಏನು ಹೇಳ್ತಾಳೆ ಅವಳು, ತ್ವಂ ಅಪ್ರಮೇಯಶ್ಚ ದುರಾಸದಶ್ಚ ಜಿತೇಂದ್ರಿಯಶ್ಚೋತ್ತಮ ಧಾರ್ಮಿಕಶ್ಚ. ತಾರೆ ಹೇಳ್ತಾ ಇದ್ದಾಳೆ ರಾಮನ ಬಗ್ಗೆ, ತನ್ನ ಪತಿಯನ್ನು ಕಳ್ಕೊಂಡಿದ್ದಾಳೆ, ಆದರೆ ರಾಮನ ಬಗ್ಗೆ ಹೇಳ್ತಾಪ್ಪ ಈ ರಾಮ ಇದಾನಲ್ಲ ಸದ್ಗುಣಗಳ ಗಣಿ, ಬರೀ ಸದ್ಗುಣ ಅಂತ ಹೇಳ್ತಾ ಇಲ್ಲ ಅಲ್ಲಿ, ಸದ್ಗುಣಗಳ ಗಣಿ, ದ ಮೈನ್ ಆಫ್ ಅಂದರೆ ಇನ್ಫಿನಿಟ್ ಅಂತ ಒಂದು ಅರ್ಥದಲ್ಲಿ ಅವನ ಸದ್ಗುಣಗಳ ಗಣಿ. ಆಮೇಲೆ ಜಿತೇಂದ್ರಿಯ ಮತ್ತು ಧಾರ್ಮಿಕಶ್ಚ ಧರ್ಮವಾನವನು. ಆದ್ದರಿಂದಲೇ ಈ ಕನ್ನಡದಲ್ಲಿ ನಾವು ಮರ್ಯಾದೆ ಮರ್ಯಾದೆ ಅಂತ ಕರಿತೇವಲ್ವಾ. ಮರ್ಯಾದೆ ಅಂದರೆ ನಿಜವಾದ ಅರ್ಥ ಏನು ಪದದ ಅರ್ಥ ಮರ್ಯಾದೆ ಅಂದರೆ ಎಲ್ಲೇ ಕಟ್ಟು, ಎಲ್ಲೇ ಕಟ್ಟು ನಾವು ಪದ ಒಪ್ಪಿಸ್ತೇವೆ ಎಲ್ಲೇ ಕಟ್ಟು. ಬಹುಶಃ ಈ ಮರ್ಯಾದೆಯನ್ನು ಮಾನವನಿಗೆ ಗಗನಕ್ಕೇರಿಸಿದ್ದು ರಾಮನ ಮರ್ಯಾದೆ. ಮರ್ಯಾದೆ ಅಂತಂದರೆ ರಾಮನಿಗೆ ಮರ್ಯಾದೆ ಪುರುಷೋತ್ತಮ ಅಂತಂದರೆ ಈ ಮರ್ಯಾದೆಗೊಂದು ಎಲ್ಲೇ ಕಟ್ಟು, ಎಲ್ಲಿಗೆ ಎಲ್ಲ ಕಟ್ತೀವಿ, ಗಗನಕ್ಕೆ ಕಟ್ಟಿದ್ದಾನೆ ರಾಮಚಂದ್ರ ಒಂದು ವ್ಯಕ್ತಿತ್ವ ಅಂದರೆ. ಆದ್ದರಿಂದ ನೋಡಿ ಒಂದು ಉದಾಹರಣೆಯನ್ನು ಹೇಳ್ತಾನೆ ರಾಮಾಯಣದ ಒಂದು ಉದಾಹರಣೆ. ಈ ಶ್ರೀರಾಮಚಂದ್ರ ಹಲವು ಘಟನೆಗಳೆಲ್ಲ ಬರ್ತಾನೆ, ನಮ್ಮ ಅರ್ಧ ಗಂಟೆಯಲ್ಲಿ ಸುಮ್ಮನೆ ನಾನು ನಿಮಗೊಂದು ಚೌಕಟ್ಟು ಮಾತ್ರ ಹಾಕೋಕ್ಕೆ ಸಾಧ್ಯ ಅಷ್ಟೇ. ಭಾಳ ಅದ್ಭುತವಾಗಿದೆ ಅಯೋಧ್ಯಕಾಂಡ, ನಿಧಾನಕ್ಕೆ ಓದಬೇಕು, ಭಾಳ ಅದ್ಭುತವಾಗಿದೆ ಅಯೋಧ್ಯಕಾಂಡ. ಎಲ್ಲೋ ಕಾಂಡಗಳು ಅದ್ಭುತವೇ, ಆದರೆ ಅಯೋಧ್ಯಕಾಂಡದಲ್ಲಿ ವಿಶೇಷವಾದ ಕೆಲವು ಸನ್ನಿವೇಶಗಳೆಲ್ಲ ಬರ್ತದೆ. ರಾಮ ಈಗ ಕಾಡಿಗೆ ಹೊರಡಬೇಕು, ಹೊರಟು ನಿಂತಿದ್ದಾನೆ, ಸುಮಂತ ರಥ ತಂದಿದ್ದಾನೆ, ದಶರಥ ಕೌಸಲ್ಯ ಕೈಕೇಯಿ ಸುಮಿತ್ರೆ ಎಲ್ಲರೂ ನಿಂತಿದ್ದಾರೆ, ಎಲ್ಲರಲ್ಲೂ ದುಃಖ. ಸರಿ, ಆ ಸಂದರ್ಭದಲ್ಲಿ ಇಡೀ ಅಯೋಧ್ಯ ನಗರ ವಾಸಿಗಳೆಲ್ಲರೂ ಸೇರಿದ್ದಾರೆ, ಸಾವಿರಾರು ಜನ, ಲಕ್ಷ ಜನ ಅಂತ ಹೇಳಿದ್ರು ಏನು ಇದೇ ಆಗಲ್ಲ, ಅತಿಶಯೋಕ್ತಿ ಆಗೋದಿಲ್ಲ, ಲಕ್ಷ ಜನ ನಿಂತಿದ್ದಾರೆ ಅಲ್ಲಿ. ವಾಲ್ಮೀಕಿ ಮಹರ್ಷಿಗಳು ಒಂದೊಂದು ಪ್ರಶ್ನೆ, ಪೂರ್ವ ಪಕ್ಷ ಒಂದು ಪ್ರಶ್ನೆಯನ್ನು ತರ್ತಾರೆ, ಏನು ಇಷ್ಟು ಲಕ್ಷ ಜನ ಸೇರಿದ್ದ ರಾಮ ಹೊರಟಿದ್ದಾನೆ, ನಿರ್ಧಾರ ಬದಲಾಯಿಸ್ತಾನ ರಾಮ ಬದಲಾಯಿಸ್ತಾನೆ, ನನಗೆ ಇಷ್ಟೊಂದು ಜನ ಅನ್ಯಾಯಿಗಳಿದ್ದಾರೆ ಫಾಲೋಯರ್ಸ್, ಎಷ್ಟು ಜನ ಅನ್ಯಾಯಗಳಿದ್ದಾರೆ, ಹಬ್ಬ ಸಾಕು ಹೋಗೋದು ಬೇಡ. ಅದಕ್ಕೆ ಅಲ್ಲಿ ಪೂರ್ವ ಪಕ್ಷದ ಪ್ರಶ್ನೆ ಏನು ಅಂತಂದರೆ ಎಷ್ಟು ಜನ ಸೇರಿದರೂ ಕೂಡ ಅದು ಮೈದಾನ ಅಂದರೆ ಹೊರಗಡೆ ಬಯಲು ನಗರ, ಧೂಳು ಏಳಬೇಕಾಗಿತ್ತು. ಆದರೆ ವಾಲ್ಮೀಕಿ ಕೇಳ್ತಾರೆ ಇಷ್ಟು ಜನ ಸೇರಿದರೂ ಕೂಡ ಎಲ್ಲೂ ಧೂಳು ಕಾಣ್ತಾ ಇಲ್ವಲ್ಲ ಯಾಕೆ? ಅದಕ್ಕೆ ಅವರು ಒಂದು ಶ್ಲೋಕ ಅಲ್ಲಿ ಹೇಳ್ತಾರೆ, ನಿರ್ಗಚ್ಛತಿ ಮಹಾಬಾಹೋ ರಾಮೇ ಪೌರಜನಾಶ್ರುಭಿಃ ಪತಿತೈರಭ್ಯವಹಿತಂ ಪ್ರಣನಾಶ ಮಹಿರಜಃ. ಧೂಳು ಹೇಳಲಿಲ್ಲ, ಯಾಕೆ ಹೇಳಲಿಲ್ಲ, ಎಷ್ಟು ಲಕ್ಷ ಜನರ ಕಣ್ಣೀರು ಧೂಳನ್ನು ಒದ್ದೆ ಮಾಡಿ ಭೂಮಿಯಲ್ಲಿಟ್ಟಿದೆ, ಮೇಲೆ ಹೇಳಲಿಕ್ಕೆ ಬಿಡ್ತಿಲ್ಲ. ಅಂದರೆ ಇದು ಶ್ಲೋಕದಿಂದ ಶ್ಲೋಕಕ್ಕೆ ಹೋದರೆ ಮಾತ್ರ ನಿಮಗೆ ಸ್ವಾರಸ್ಯ ಗೊತ್ತಾಗೋದು, ವಾಲ್ಮೀಕಿ ರಾಮಾಯಣ ಕಥೆಗಳೆಲ್ಲರಿಗೂ ಗೊತ್ತಿದೆ, ಭಾಳ ಅದಕ್ಕೆ ತುಂಬ ಎಮೋಷ್ನಲ್ ಆಗಿದೆ ಅದು ಅಯೋಧ್ಯಕಾಂಡ. ಇದು ಪ್ರತಿ ಶ್ಲೋಕ ನಾನು ವರ್ಣಿಸೋಕ್ಕೆ ಸಮಯ ಇಲ್ಲ ಅಂತ ಇಟ್ಕೊಳ್ಳಿ, ಒಂದು ವಾರ ಕೂಡ ಇದ್ರ ಬಗ್ಗೆ ಬರೀ ಅಯೋಧ್ಯಕಾಂಡ ಉಪನ್ಯಾಸ ನಡೆದಿತ್ತು. ಅದರಿಂದ ಅಲ್ಲಿ ಜನರ ಈ ರಾಮನನ್ನು ಅವನೇನು ಅವನು ಸುಂದರ ಹೌದು, ಸ್ವರೂಪಿ ಹೌದು, ಆದರೆ ಜನ ಅವನ ರೂಪವನ್ನು ಕಂಡು ಮನಸ್ಸೂರೆಕೊಂಡಿದ್ದಲ್ಲ. ಅಲ್ಲಿ ರಾಮನ ಗುಣವನ್ನು ಕಂಡು ಈ ದಶರಥ ಹೇಳುವ ಮುನ್ನವೇ ರಾಮನೇ ಯುವರಾಜ ಪಟ್ಟಾಭಿಷೇಕವನ್ನು ಹೊಂದಬೇಕು ಅಂತ ನಗರವಾಸಿಗಳು ಮಾತಾಡ್ತಾ ಇದ್ದಾರೆ ಮತ್ತು ದೇವಸ್ಥಾನಗಳಲ್ಲಿ ಪೂಜೆ ನಡೆಸ್ತಾ ಇದ್ದಾರಂತೆ, ರಾಮ ಯುವರಾಜ ಆಗಲಿ. ಇದನ್ನು ಕೇಳಿ ದಶರಥ ನಿರ್ಧಾರ ಮಾಡ್ತಾನೆ ಮುಂದೆ, ಇದೆಲ್ಲ ಉಲ್ಲೇಖ ಬರ್ತದೆ. ಅದಕ್ಕೆ ಎಷ್ಟು ರಾಮನ ಧರ್ಮವನ್ನು
ಕಂಡು ಜನ ಮಾರಿ ಹೋಗಿದ್ರು ಅಂತಂದರೆ ಅವನು ಹೊರಟಾಗ ಅಷ್ಟು ಜನ ಅಳ್ತಾ ಇದ್ದಾರಂತೆ, ನೆಲ ಒದ್ದೆಯಾಗಿದೆ, ಲಕ್ಷ ಜನ ಹತ್ತು. ಆದರೂ ರಾಮ ಹೋಗೋದು ಬಿಟ್ನ? ಬಿಡ್ಲಿಲ್ವೇ, ಹೊರಟ್ನಲ್ಲ ಕಾಡಿಗೆ. ಇದು ಕನ್ವಿಕ್ಷನ್, ಸ್ಪಿರಿಚುವಲ್ ಕನ್ವಿಕ್ಷನ್. ಕೈಕೇಯಿ ಬಿಟ್ಟು ಲಕ್ಷ್ಮಣ ಹೇಳ್ತಾನೆ, ಔರಂಗಜೇಬ್ ಥರ ಕತೆ ಹೇಳ್ದಂಗೆ ಹೇಳ್ತಾನೆ, ತಂದೇನು ಕೊಂದು ಬಿಡು ಅಂತ ಹೇಳ್ತಾನೆ ಲಕ್ಷ್ಮಣ. ಅವನೇನು ನೀನು ಮಾಡಿದೆ ನಾನು ಮಾಡ್ತೀನಿ ಅಂತ ಹೇಳ್ತಾನೆ, ನೀ ಅಪ್ಪನ ಮಾತು ಕೇಳಬೇಕಾಗಿಲ್ಲ, ನಾನೇ ಮಾಡಿಬಿಡ್ತೀನಿ, ನೀನು ಪಟ್ಟ ಏರು ಅಂತಾನೆ. ಒಪ್ಪಲಿಲ್ಲ. ಕೌಸಲ್ಯ ಹೇಳ್ತಾಳೆ, ಮಾತೃದೇವೋ ಭವ, ನಾನು ನಿನ್ನ ತಾಯಿ ಹೇಳ್ತಾ ಇದ್ದೇನೆ, ಆಜ್ಞೆ ಮಾಡ್ತಾ ಇದ್ದೀನಿ, ಹೋಗಬೇಡ ಅಂತ. ಅವನೇನು ಹೇಳ್ತಾನೆ ಗೊತ್ತಾ, ರಾಮಚಂದ್ರ ನೀನು ಮದುವೆಯಾದ ಮೇಲೆ ಪತಿಯೇ ಪರದೈವ, ಪತಿ ಮೊದಲು ನಿನ್ನ ದೈವ, ಅವನಾಗಲೇ ಮಾತು ಕೊಟ್ಬಿಟ್ಟಿದ್ದೆ, ನೀನು ಅವನು ಬರೋಕ್ಕಿಂತ ಮುಂಚೆ ಹೇಳಿದ್ರೆ ನಿನ್ನ ಮಾತು ಕೇಳ್ತಾ ಇದ್ದೆ, ಆಗಲೇ ಅಪ್ಪನಿಗೆ ಮಾತು ಕೊಟ್ಟೆ ಮೇಲೆ ಅಪ್ಪನ ಮಾತು ನಡೆಸಿ 14 ವರ್ಷ ಆದಮೇಲೆ ಪಟ್ಟ ಕಟ್ತೀನಿ, ನಿನ್ನ ಮಾತು ಆಮೇಲೆ ಕೇಳ್ತೀನಿ ಅಂತ. ಕೌಸಲ್ಯ ತನ್ನ ತಾಯಿ ಒಪ್ಪೋದಿಲ್ಲ, ಭರತ ಒಪ್ಪೋದಿಲ್ಲ, ಲಕ್ಷ್ಮಣ ಒಪ್ಪೋದಿಲ್ಲ, ವಸಿಷ್ಠ ಒಪ್ಪೋದಿಲ್ಲ, ಜನವಾಸಿಗಳು ಒಪ್ಪೋದಿಲ್ಲ, ಭಾರದ್ವಾಜಿಗಳು ಮುಂದೆ ಒಪ್ಪೋದಿಲ್ಲ. ಚಿತ್ರಕೂಟದಲ್ಲಿ ಭರತ ಅಂಗಲಾಚಿಗೆ ಬೇಳ್ಕೊಳ್ತಾನೆ, ಉಪವಾಸ ಸತ್ಯಾಗ್ರಹ ಮಾಡ್ತೀನಿ ಅಂತ ಹೇಳ್ತಾನೆ. ಅಲ್ಲಿ ಬರೀತಾರೆ ವಾಲ್ಮೀಕಿಗಳು, ಇವರ ಭ್ರಾತೃ ಪ್ರೇಮವನ್ನು ಕಂಡು ಪ್ರಾಣಿಗಳೂ ಕೂಡ ಅಶ್ರುಪೂರ್ಣ ಲೋಚನರಾಗಿದ್ದರು, ಕಣ್ಣೀರು ಸುರಿಸ್ತಾ ಇದ್ದಂತೆ, ಮಂಗಗಳೂ ಕೂಡ. ಈ ಪ್ರೇಮವನ್ನು ಜಗತ್ತು ಕಂಡಿರಲಿಲ್ಲ, ಭರತ ಮತ್ತು ರಾಮನ ಪ್ರೇಮ. ಭಾಳ ಚೆನ್ನಾಗಿದೆ, ಅನುಷ್ಠುಪ್ ಛಂದಸ್ಸಲ್ಲಿ ವರ್ಣಿಸ್ತಾರೆ ವಾಲ್ಮೀಕಿಗಳೆಲ್ಲ. ಅದಕ್ಕೆ ದ ಸ್ಪಿರಿಚುವಲ್ ಕನ್ವಿಕ್ಷನ್, ಎಂಥ ಅಚಲವಾದ ಒಂದು ವಿಶ್ವಾಸ ಅಲ್ಲಿ, ಆ ಒಂದು ಆದರ್ಶ. ನಾವು ರಾಮ ಹೇಳ್ತಾ ಒಮ್ಮೆ ಎಲ್ಲಿ ನೋಡಿ, ನೀವು ಗಮನಿಸಿ, ಕೈಕೇಯಿ ರಾಮನಿಗೆ ಹೇಳಿದ್ದೆ ವಿನಃ ಕಾಡಿಗೆ ಹೋಗು ಅಂತ ದಾಶರಥ ಒಂದು ಮಾತು ಹೇಳಲ್ಲ. ಅವನು ದುಃಖ ಉಲ್ಬಣವಾಗಿ ಮೂರ್ಛೆ ತಪ್ಪಿ ತಪ್ಪಿ ಬೀಳ್ತಿರ್ತಾನವನು, ಅವನಿಗೆ ಮಾತಾಡೋಕ್ಕೆ ಆಗೋದಿಲ್ಲ. ಹೇಳಿದ್ದೆಲ್ಲ ಕೈಕೇಯಿ ರಾಮ ಕೇಳಿಸ್ಕೊಂಡಿದ್ದ, ಅಪ್ಪನ ಮಾತು ನಡೆಸ್ತೀನಿ ಅಂತ ಹೊರಟೇ ಬಿಟ್ಟ. ನಾವಾದರೆ ಲಾಜಿಕ್ ಕೇಳ್ಬೋದಾಗಿತ್ತು, ಈಗಿನ ಕಾಲದಲ್ಲಿ ಕೋರ್ಟಿಗೆ ಹೋದರೆ ವರ್ಷಾನುಗಟ್ಟಲೆ ಎಳಿಬೋದು, ಅಸತ್ಯವಾಗಿದ್ದರೂ ಕೂಡ. ಆದರೆ ರಾಮ ಕೈಕೇಯಿ ಹೇಳಿದ ಅಪ್ಪನ ಮಾತು ಅಂತೇಳಿ ಹೊರಟೇ ಬಿಟ್ಟ. ಜನ ಯಾರು ಒಪ್ಪದೇ ಇದ್ದರೂ ಕೂಡ ಇಲ್ಲಿ ಅದಕ್ಕೆ ಈ ಈ ಮಾತನ್ನು ಹೇಳ್ತಾರೆ ವಾಲ್ಮೀಕಿಗಳು. ಆ ಲಕ್ಷ ಜನರ ಅಶ್ರುಧಾರಣೆ ನೀರು ಬಿದ್ದು ಕೂಡ ಧೂಳು ಹೇಳಲಿಲ್ಲ. ಯಾಕೆ ಅಂತಂದರೆ ಅಷ್ಟು ಜನ ಅಳ್ತಾ ಇದ್ರಂತೆ ರಾಮ. ಅವರು ಅವನಿಗೆ ಅದಕ್ಕೆ ಕೇಳ್ತಾರಲ್ಲ, ಪ್ರಶ್ನೆ ಮಾಡ್ತಾರೆ, ಎಂಥ ಎದೆಗಾರಿಕೆ ಇರಬೇಕು? ಯಾವ ಎದೆಗಾರಿಕೆ? ಧರ್ಮದ ಮೇಲೆ ಅಚಲವಾದ ನಂಬಿಕೆ. ಸಾಧಾರಣ ಮನುಷ್ಯ ತೊಯ್ದು ಹೋಗಿಬಿಡ್ತಾನೆ, ಇಷ್ಟು ಜನ ಹತ್ತು, ಯಾರಾದರೂ ಇಬ್ಬರು ನಮ್ಮ ಕಾಲು ಹಿಡಿದ ಸಾಕು ಅಂತ ಹೇಳಿ ಹಿಂದಕ್ಕೆ ಹೋಗುವಂಥ ಮಾತು. ಲಕ್ಷ ಜನ ಹತ್ತು, ಅಪ್ಪ ಕೂಡ ಬೇಡ ಅಂದು, ತಾಯಿ ಕೂಡ ಬೇಡ ಅಂದು, ಕೈಕೇಯಿ ಬಿಟ್ಟು ತಾಯಿ ಕೂಡ ಬೇಡ ಅಂದು, ಗುರುಗಳು ಬಚ್ಚಿಟ್ರು ಹೇಳಿದ್ರೂ ಕೂಡ ರಾಮ ಮಾತ್ರ ಮತ್ತೆ ಸುತಾರಾಮ್ ಒಪ್ಪಲಿಲ್ಲ. ಆಮೇಲೆ ಮುಂದೆ ಈ ಅಚಿತ್ರಕೂಟದಲ್ಲಿ ರಾಮ ಮತ್ತು ಭರತರ ಅದು ಭಾಳ ಅದ್ಭುತ, ಅದು ಒಂದು ದೊಡ್ಡ ಸನ್ನಿವೇಶ. ಎಲ್ಲ ಆದಮೇಲೆ ಕೊನೆಗೂ ರಾಮನನ್ನು ಒಪ್ಪಿಸ್ಲಿಕ್ಕಾಗಲಿಲ್ಲ ಭರತ, ಹೌದಾನೆ, ಒಪ್ಪಿಸ್ಲಿಕ್ಕಾಗಲೇ ಇಲ್ಲ. ಕಡೆಯದಾಗಿ ಅವನೇನು ಹೇಳ್ತಾನಲ್ಲಿ ಭರತ, ನನಗೆ ಈ ಭಾರವನ್ನು ಹೊರಲಿಕ್ಕಾಗೋದಿಲ್ಲ, ರಾಜ್ಯದ ಭಾರವನ್ನು ಹೊರಲಿಕ್ಕಾಗೋಲ್ಲ. ಅಯೋಧ್ಯ ನಗರ ಅಂದರೆ ಅದು ಚಕ್ರವರ್ತಿ ಸ್ಥಾನ, ನನಗೆ ಆಗೋಲ್ಲ ರಾಮ ಅಂತ ಹೇಳ್ತಾನೆ. ರಾಮಚಂದ್ರ ಉತ್ತರಿಸ್ಬೇಕಾದ್ರೆ ಹೇಗೆ ಉತ್ತರಿಸ್ಕೋ ಅಂತ ಗೊತ್ತಾ? ಅದು ವಾಲ್ಮೀಕಿಗಳು ಭಾಳ ಚೆನ್ನಾಗಿ ವರ್ಣಿಸ್ತಾರೆ. ಉತ್ತರ ಕೊಡೋದು ಸುಮ್ಮನೆ ನೇರವಾಗಿ ಹಾಗೆ ಸಮಜಾಯಿಸಿ ಸಮಾಧಾನ ಮಾಡೋದಿಲ್ಲ. ಭರತನನ್ನು ಸಮೀಪಕ್ಕೆ ಕರೆದು ರಾಮ ತನ್ನ ತೊಡೆಯ ಮೇಲೆ ಕುಳ್ಳರಿಸಿಕೊಂಡು ಬುದ್ಧಿವಾದ ಹೇಳ್ತಾನೆ. ಏನ್ರಿ ಇದು ಪ್ರೇಮ? ಇದೆಲ್ಲ ಭಾವಿಸಿದ್ರು ಉಂಟು. ರಾಮ ಎಂಥ ದೊಡ್ಡ, ಅವನಿಗಾಗ 25 26 ವಯಸ್ಸು ರಾಮನಿಗಾಗ ಚಿತ್ರಕೂಟದಲ್ಲಿ, ತಮ್ಮನಿಗೂ ಅದೇ ವಯಸ್ಸು. ಸಮಾಧಾನ ಮಾಡ್ಬೇಕಾದ್ರೆ ಎದುರುಗಡೆ ಕೂತು ಮಾಡ್ಬೋದಾಗಿತ್ತಲ್ಲ, ಆದರೆ ಎಷ್ಟು ಹೃದಯವಂತಿಕೆ ಇದೆ ರಾಮನಲ್ಲಿ ಅಂದರೆ, ತಮ್ಮದಾದ ಭರತನನ್ನು ತನ್ನ ತೊಡೆಯ ಮೇಲೆ ಕೂರಿಸಿ ಹೇಳ್ತಾನೆ, ನೋಡು ನಿನ್ನ ವಿನಯ ಇದೆಯಲ್ಲ, ಬುದ್ಧಿ ವಿತಿಯೇ ವಿನಯಂ, ನಿನ್ನ ಬುದ್ಧಿ ಇದೆಯಲ್ಲ ಅದು ಭಾಳ ವಿನಯಯುಕ್ತವಾದ ಬುದ್ಧಿ, ಅದು ಬುದ್ಧಿ ಶ್ರದ್ಧಾನುಸರಣಿ ಅಂತ ಹೇಳ್ತಾರೆ ಗುರು ಮಾತಿಗೆ ಸಂಬಂಧಪಟ್ಟಂತೆ ಅಲ್ಲಿ ನಮ್ಮ ಶಾಸ್ತ್ರದಲ್ಲಿ. ಇಲ್ಲಿ ರಾಮ ಅವನಿಗೇನು ಹೇಳ್ತಾನೆ ಅಂತಂದರೆ, ನಿನ್ನ ಬುದ್ಧಿ ಎಂಥದ್ದು ವಿನೀತಯುಕ್ತವಾದ ಬುದ್ಧಿ, ಇಂಥ ವಿನೀತಯುಕ್ತವಾದ ಬುದ್ಧಿಯನ್ನು ಜಗತ್ತಿನ ಭಾರವನ್ನೇ ಹೊರಬಹುದು, ಅಯೋಧ್ಯೆ ಮಾತೇನು ಅಂತಾನೆ ಅಂತ ಹೇಳಿ ರಾಮ ತೊಡೆಯ ಮೇಲೆ ಕೂರಿಸಿ ಅವನಿಗೆ ಬುದ್ಧಿವಾದವನ್ನು ಹೇಳ್ತಾನೆ. ಇದೆಲ್ಲ ನೋಡಿ ಸ್ಪಿರಿಚುವಲ್ ಕನ್ವಿಕ್ಷನ್ ಹೇಗೆ ಅವರಲ್ಲಿ ಪ್ರಸಂಗಗಳು. ಆಮೇಲೆ ಮುಂದೆ ಆದಾಗ ನಂತರ ವಾಲಿ ವಧೆಯಲ್ಲಿ ವಾಲಿ ಏನು ಕೇಳ್ತಾನೆ ರಾಮನನ್ನು,
ಇಲ್ಲಿಗೆ ಯಾಕೆ ಬಂದೆ, ನನ್ನ ಯಾಕೆ ಬಂದೆ ಅಂತ ಕೇಳ್ತಾ, ನಾನೇನೇನು ರಾಜ್ಯದಲ್ಲಿ ಬಂದು ಕಳ್ತನ ಮಾಡಿದ್ನ, ಪರಸ್ತ್ರೀಯರ ಇದು ಮಾಡಿದ್ನ, ಲೋಭ ಮಾಡಿದ್ನ, ಹಣ ಸಂಪಾದನೆ ಮಾಡಿದ್ನ, ಯಾರನ್ನಾದರೂ ಕೊಂದ್ನ, ನಾನು ನೀನು ಅಯೋಧ್ಯೆಗೆ ಬಂದೇ ಇಲ್ಲ, ನನ್ನ ಕನಸಲ್ಲೂ ಅಯೋಧ್ಯೆ ನೆನಪೇ ಇಟ್ಕೊಂಡಿಲ್ಲ, ನಾನು ಕಿಷ್ಕಿಂದೆ ನನ್ನ ಪಾಡಿಗೆ ನಾನಿದ್ದೀನಿ. ಮತಂಗಳ ಮುನಿ ಆಶ್ರಮಕ್ಕೆ ಮಾತ್ರ ಪ್ರವೇಶ ಇಲ್ಲ ಅವನಿಗೆ, ಸಾವಿರ ಹೋಳಾಗತ್ತೆ ತಲೆ ಅಂತ ಹೇಳಿದ್ರಿಂದ ವಾಲಿಯಲ್ಲಿ ಔತ್ಕೊಂಡಿರ್ತಾನೆ. ಅದೊಂದು ಜಾಗ ಬಿಟ್ಟು ನಾನು ಎಲ್ಲಿ ಬರಲೇ ಇಲ್ಲ, ಇಲ್ಲಿಗೆ ಯಾಕೆ ಬಂದೆ, ನಮ್ಮ ರಾಜ್ಯಕ್ಕೆ ಯಾಕೆ ಕೈ ಹಾಕ್ತ, ನನಗೂ ನಿನಗೂ ಏನು ಜಗಳ ಇಲ್ಲ ಇದಿಲ್ಲ, ಆದರೂ ನೀನು ಬಂದು ನನಗೆ ಕೊಂದೆ ಅಂತಂದರೆ ಇದೇನು ಧರ್ಮವೇ? ಅವಾಗ ರಾಮ ಏನು ಹೇಳ್ತಾನೆ, ಒಂದು ತಿಳ್ಕೊ, ಕ್ಷತ್ರಿಯರು ಎಲ್ಲಿದ್ದರೂ ಕೂಡ ಧರ್ಮಪಾಲೆಯನ್ನು ಮಾಡಬೇಕು. ಈ ಕಿಷ್ಕಿಂದೆ ಇದೆಯಲ್ಲ, ಯಾರಿಗೆ ಸೇರಿದ್ದು? ಈ ಕಿಷ್ಕಿಂದೆ ಅಯೋಧ್ಯೆಗೆ ಸೇರಿದ್ದು. ಅವನು ಎಷ್ಟು ಚೆನ್ನಾಗಿ ವಿನೀತಯುಕ್ತವಾಗಿ ಮಾತಾಡ್ತಾನೆ ಅಂತಂದರೆ ರಾಮ ಅವನು ಹೇಳ್ತಾನೆ, ನೋಡು ಈಗ ಅಯೋಧ್ಯೆ ಆಳ್ತಿರೋದು ಯಾರು ಗೊತ್ತಾ, ನನ್ನ ತಮ್ಮ ಭರತ, ನಾನು ಅವನ ರೆಪ್ರೆಸೆಂಟೇಟಿವ್ ಅಂತಾನೆ. ಸುಮ್ಮನೆ ನೆನಪಾಯಿತು, ಇಲ್ಲಿ ಇನ್ನೊಂದು ಸಂದರ್ಭ, ನಮ್ಮ ಬೆಂಗಳೂರು ಮಠದ ಸಂದರ್ಭ, ಪೂಜ್ಯ ಸ್ವಾಮಿ ಯತೀಶ್ವರಾಂಜಿ ಮಹಾರಾಜು ಶಾಸ್ತ್ರಾಂಜಿಯವರಿಗೆ ಇಲ್ಲಿ ಉಪನ್ಯಾಸ ಮಾಡೋಕ್ಕೆ ಬಿಟ್ಟಿದ್ರಂತೆ. ಒಂದು ಸ್ವಲ್ಪ ಆದಮೇಲೆ ನೀನೇ ಮುಂದುವರ್ಸು, ನಾನೆಲ್ಲ ಇನ್ನು ಉಪನ್ಯಾಸ ಮಾಡಲ್ಲ ಅಂತ ಹೇಳಿದ್ರಂತೆ. ಅವಾಗ ಉಪನ್ಯಾಸ ಯಾವಾಗಾದರೂ ಶಾಸ್ತ್ರಾಂಜಿ ಮಹಾರಾಜ್ ಹೊರಗೆ ಹೋಗಬೇಕಾದ್ರೆ ಪೂಜ್ಯ ಯತೀಶ್ವರಾಂಜಿ ಮಹಾರಾಜ್ ಹೇಳೋದು, ಇವತ್ತು ನಾನು ಇರೋದಿಲ್ಲ ಅಂತ. ಕೆಲವು ಅಪರೂಪದ ಸಂದರ್ಭದಲ್ಲಿ ಪೂಜ್ಯ ಯತೀಶ್ವರಾಂಜಿ ಮಹಾರಾಜ್ ಉಪನ್ಯಾಸ ಮಾಡ್ತಿದ್ರಂತೆ ಇಲ್ಲಿ. ಅವಾಗ ಅವ್ರು ಹೇಳ್ತಾ ಇದ್ರಂತೆ, ಈ ಶಾಸ್ತ್ರಾಂಜಿ ಅವರು ಇಲ್ಲ, ಅವ್ರ ಬದಲಾಗಿ ನಾನು ಮಾಡ್ತಾ ಇದ್ದೀನಿ ಅಂತ. ವಿನಯ, ಬಾಪ್ರೆ. ಅದರಿಂದ ಇಲ್ಲಿ ಈ ಸಂದರ್ಭದಲ್ಲಿ ರಾಮ ಹೇಳ್ತಾನೆ, ನನ್ನ ತಮ್ಮ ಭರತ ಅವನ ರಾಜ್ಯಭಾರ ಮಾಡ್ತಾ ಇದ್ದ, ನಾನು ಅವನ ರೆಪ್ರೆಸೆಂಟೇಟಿವ್, ನಾನು ಎಲ್ಲಿದ್ದರೂ ಕೂಡ ಧರ್ಮಪಾಲನೆ. ಇದು ಕಿಷ್ಕಿಂದಾಗ ನನಗೂ ನಿನಗೂ ಸಂಬಂಧ ಇಲ್ಲ ಅಂತೆಲ್ಲ ಇಟ್ಕೊಂಬೇಡ. ಇಡೀ ರಾಜ್ಯದಲ್ಲಿ ಎಲ್ಲೇ ಅಧರ್ಮ ಆದರೂ ಕೂಡ ಆ ಪಾಪದ ಒಂದು ಭಾಗ ರಾಜನಿಗೆ ಹೋಗು ತಲುಪುತ್ತದೆ. ಇದು ರಾಮ ಹೇಳ್ತಾನೆ. ಬಾಲಿಗೆ ತುಂಬ ಚರ್ಚೆ ಇದೆ, ಒಂದೊಂದು ಮಾತ್ರ ಸುಮ್ಮನೆ ನಾನು ಒಂದು ಬಿಟ್ಸ್ ಕೊಡ್ತಾ ಇದ್ದೇನೆ. ಆದ್ದರಿಂದ ಇಲ್ಲಿ ಧರ್ಮಪಾಲನೆ ನಾನು ಮಾಡದೇ ಇದ್ದರೆ ಭರತನಿಗೆ ಪಾಪ ಹೋಗುತ್ತೆ, ಅದನ್ನು ತಡೆಗಟ್ಟಲಿಕ್ಕೆ ನೀನು ಕೊಲ್ಲೇಬೇಕು. ಯಾಕೆ ನಿನ್ನ ತಮ್ಮನ ಹೆಂಡತಿಯನ್ನು ಅಪಹರಿಸಿದ್ಯಲ್ಲ, ಮಗಳನ್ನು ಅಪಹರಿಸಿದ, ಪಾಪದ ಲೆಕ್ಕ ಅದು, ಅದಕ್ಕೆ ಮರದಂಡನೆ. ಆಮೇಲೆ ಸೊಮ್ಮೆ ಇಲ್ಲಿ ಇಲ್ಲಿ ಶೂರ್ಪಣಿಗೆ ಪ್ರವೇಶ ಮಾಡೋಕ್ಕಿಂತ ಮುಂಚೆ ಕೂಡ ಸೀತೆ ಕೇಳ್ತಾಳಲ್ಲ ಯಾರನ್ನ, ರಾಮನ್ನ, ಅಲ್ಲಪ್ಪ ನೀನೇನು ನೀನು ನೋಡೋಕ್ಕೆ ವಲ್ಕಲ ಎಲ್ಲದ ವಲ್ಕಲ ಅಂತಂದರೆ ಸಾಧಾರಣವಾದ ಭಿಕ್ಷುಕನ ವೇಷವನ್ನು ವಲ್ಕಲ ಅಂತ ಕರೀತಾರೆ. ಸನ್ಯಾಸಿ ವೇಷ ವಲ್ಕಲವನ್ನು ಧರಿಸುವಂಥ ಅಂತ ಲೆಕ್ಕ. ನೀನು ವಲ್ಕಲವನ್ನು ಧರಿಸಿದ್ಯಾ ಶ್ರೀರಾಮಚಂದ್ರ, ಒಪ್ತೇನೆ. ಆದರೆ ನನಗೊಂದು ಸಂಶಯ ಬರ್ತಾ ಇದೆ, ವಲ್ಕಲವನ್ನು ಧರಿಸಿ ಬಿಲ್ಲು ಬಾಣ ಕತ್ತಿ ಗುರಾಣಿಯೆಲ್ಲ ಯಾಕೆ ಇಟ್ಕೊಂಡಿದ್ದೀ? ಸ್ವಯಂ ಸೀತೆ ಕೇಳ್ತಾಳೆ, ಯಾಕೆ ಇಟ್ಕೋಬೇಕು ನೀನು? ವಲ್ಕಲವನ್ನು ಧರಿಸಿದ ಮೇಲೆ ಭಿಕ್ಷುಕನಾಗೆ ಇರಬೇಕು ನೀನು, ಅಥವಾ ಸನ್ಯಾಸಿ ರೀತಿಯಾಗಿ ನಿನ್ನ ಬಟ್ಟೆ ವೇಷಭೂಷಣ ಇದ್ದರೆ ಅದಕ್ಕೆ ತಕ್ಕಂತೆ ನಿನ್ನ ಎಲ್ಲ ವ್ಯವಸ್ಥೆ ಇರಬೇಕು. ನೋಡೋಕ್ಕೆ ಹೊರಗಡೆ ಹೀಗೆ ಕಾಣ್ತಾ ಇದೆ. ಇದನ್ನು ವಾಲಿಯು ಕೂಡ ರಾಮನ ಮೇಲೆ, ನೋಡೋಕ್ಕೆ ವಲ್ಕಲ ಧರಿಸಿ ಬಾಣ ಕೊಟ್ಟು ಕೊಂದುಬಿಟ್ಟಿಯಲ್ಲ ಅಂತ ಅವನು ಅದನ್ನ ಹೇಳ್ತಾನೆ. ಅದಕ್ಕೆ ರಾಮ ಅಲ್ಲಿ ವಾಲಿನಲ್ಲಿ ಹೇಳ್ತಾನೆ, ನಿಂಗೆ ಧರ್ಮ ಅಂದರೆ ಮೊದಲು ತಿಳ್ಕೊ ಆಮೇಲೆ ಮಾತಾಡುವಂತೆ. ಮೊದಲು ಧರ್ಮ ಅಂತ ಕಪಿಗಳಿಗೆ, ಅವನಂಗೆ ಪದ ಉಪಯೋಗಿಸ್ತಾನೆ ರಾಮಚಂದ್ರ, ವಾಲ್ಮೀಕಿ ರಾಮಾಯಣ ತಿಳ್ಕೊಳ್ಳಿ, ಕಪಿಗಳಿಗೆ ಧರ್ಮ ಎಲ್ಲಿ ಗೊತ್ತಾಗಬೇಕು ಅಂತ ರಾಮ ಶುರು ಮಾಡ್ತಾನೆ. ಹಾಗೆ ಇಲ್ಲಿ ಸೀತೆ ಕೇಳ್ತಾಳೆ ಶೂರ್ಪಣಿಗೆ ಆಗ ಪ್ರವೇಶ ಮಾಡೋಕ್ಕಿಂತ ಮುಂಚೆ, ಎಲ್ಲ ವಲ್ಕಲವನ್ನು ಧರಿಸಿ ಬಿಲ್ಲು ಬಾಣ ಕತ್ತಿ ಗುರಾಣಿ ಹೊತ್ಕೊಂಡು ಹೋಗೋದು ಇದೆಯಂಥ ಧರ್ಮಪ್ಪ ನಿಂದು, ನೋಡೋಕೆ ಒಂಥರ ಇದೆಯಾ, ಬಿಲ್ಲು ಬಾಣ ಕತ್ತಿ ಯುದ್ಧ ಕೊರಟಿದ್ಯಾ ಅಂತ ಕೇಳ್ತಾಳೆ. ಅವಾಗ ರಾಮ ಅಲ್ಲಿ ಹೇಳ್ತಾನೆ ಒಂದು ಕತೆ ಎಲ್ಲ, ಸೀತೆ ಒಂದು ಕತೆ ಎಲ್ಲ ಹೇಳ್ತಾಳೆ ಅಲ್ಲಿ. ಅದಾದಮೇಲೆ ಶ್ರೀರಾಮಚಂದ್ರ ಉತ್ತರ ಕೊಡಬೇಕಲ್ಲ, ಹೇಳ್ತಾಳೆ, ನೋಡಪ್ಪ ನಾನು ನಿನ್ನನ್ನು ಕೈ ಬಿಡಬಲ್ಲೆ. ಸೀತೆಗೆ ಹೇಳ್ತಾನೆ ರಾಮ, ನಿನ್ನನ್ನು ಕೈ ಬಿಡಬಲ್ಲೆ, ಲಕ್ಷ್ಮಣನ ಕೈಯನ್ನೂ ಬಿಡಬಲ್ಲೆ, ಧರ್ಮವಂತ ನಾನು ಎಂದಿಗೂ ಬಿಡುವಂತಿಲ್ಲ. ದ ಸ್ಪಿರಿಚುವಲ್ ಕನ್ವಿಕ್ಷನ್, ದ ಕರೇಜ್ ಆಫ್ ಸ್ಪಿರಿಚುವಲ್ ಕನ್ವಿಕ್ಷನ್, ಹೆಜ್ಜೆಜ್ಜೆಗೂ ರಾಮ. ಅದಕ್ಕೆ ದ ಮ್ಯಾನಿಫೆಸ್ಟೇಷನ್ ಆಫ್ ಡಿವಿನಿಟಿ ಅಲ್ಲಿ ಸ್ವಾಮೀಜಿ ಹೇಳ್ತಾರಲ್ಲ, ಮತ್ತು ಗೋಲ್ ಆಫ್ ಲೈಫ್ ಏನು ಅಂತಂದರೆ ಯಾವ ರೀತಿ ಇದನ್ನು ಪ್ರಕಟಗೊಳಿಸ್ಬೇಕು, ದಿವ್ಯತೆಯನ್ನು ಪ್ರತಿ ಕ್ಷಣದಲ್ಲೂ ನನ್ನ ಜೀವನದಲ್ಲಿ ಅದನ್ನು ತೋರಿಸ್ಕೊಡುವುದು ನನ್ನ ಜೀವನದ ಉದ್ದೇಶ ಅಂತ ಸ್ವಾಮೀಜಿ ಹೇಳ್ತಾರೆ. ರಾಮ ಅದನ್ನು ಪ್ರತಿ ಕ್ಷಣದಲ್ಲೂ ಮಾಡಿ ತೋರಿಸಿದ ತನ್ನ ಕರ್ಮದ ಮೂಲಕ. ಆದ್ದರಿಂದ ಅಲ್ಲಿ ಅವಳು ಹೇಳಿದಾಗ ಸೀತಾಮಾತೆ ಸ್ವಯಂ ಈ ಮಾತನ್ನು ರಾಮಚಂದ್ರ, ಅಲ್ಲೆಲ್ಲ ಚರ್ಚೆ ಬರ್ತದೆ, ನಾನು ಉಲ್ಲೇಖ ಮಾಡಿಬಿಡ್ತಾ ಇದ್ದೀನಿ, ನೀವು ದೀರ್ಘವಾಗಿ ಆಮೇಲೆ ಅಧ್ಯಯನ ಮಾಡ್ಕೋಬೋದು. ಆಮೇಲೆ ಸೀತೆಯ ಅಗ್ನಿ ಪ್ರವೇಶ ಕಡೆಯಲ್ಲಿ, ಯುದ್ಧಕಾಂಡದಲ್ಲಿ ಅಗ್ನಿ ಪ್ರವೇಶ ಎಂಥ ವಿಚಿತ್ರ ಸನ್ನಿವೇಶ. ರಾಮ ಅವಳು ಪಲ್ಲಕ್ಕಿಯಲ್ಲಿ ಕರ್ಕೊಂಬರಬೇಕು ಅಂತಂದರೆ ಪಲ್ಲಕ್ಕಿಯಲ್ಲಿ ಬೇಡ ನಡ್ಕೊಂಬರಲಿ ಅಂತ ಸೀತೆಗೆನ್ನು. ಆಮೇಲೆ ಅವಳು ಹೇಳ್ತಾಳೆ, ವಿಭೀಷಣನು ಹೇಳ್ತಾನೆ, ಹನುಮಂತನು ಹೇಳ್ತಾನೆ, ಏ ಏನು ಅವಳು ಬಂದು ಸಂದೇಶ ಮೊದಲು ಅಲ್ಲಿ ಚೆನ್ನಾಗಿ ವಾಲ್ಮೀಕಿಗಳು ಚೆನ್ನಾಗಿ ಹೇಳ್ತಾರೆ. ರಾವಣಕ್ಕೆ ಒಂದದ್ದಾಯಿತು, ಈಗ ಅಶೋಕವನಕ್ಕೆ ಹನುಮಂತನ ಕಳಿಸ್ತಾರೆ. ಈಗ ಏನಕ್ಕೆ ಹೇಳಿ ಕಳಿಸ್ಬೇಕಿತ್ತು ಅವನು? ನಿನ್ನನ್ನು ನೋಡಬೇಕು ಅಂತ ಹೇಳಿ ಕಳಿಸ್ಬೇಕಾಗಿತ್ತು. ಸಾಧಾರಣವಾಗಿ ಪತಿ ತಾನೆ ಅವನಿಗಾಗ್ತಾನೆ ಬಂದ, ಅವಳಿಗಾಗ್ತಾನೆ ಬಂದದ್ದು ಅವನು ಹುಡ್ಕೊಂಡು ಸೇತುವೆ ಎಲ್ಲ ಕಟ್ಟಿ ಎಲ್ಲ ಮಾಡಿ ಮಾಡೋದು ಬಂದ.
ಕೊನೆಗೆ ಸಂದೇಶ ಏನು ಅಂತ ಕೇಳಿದಾಗೆ ರಾಮ ಏನು ಹೇಳ್ತಾನೆ, ನಾನು ರಾವಣನ ಕೊಂದಿದ್ದೀನಿ ಅಂತ ಹೇಳು, ಅವಳದೇನ ಸಂದೇಶ ಇದ್ರೆ ಹೇಳು ಅಂತ. ಇವನ್ದೇನು ಹೇಳಿ ಕಳಿಸ್ಲಿಲ್ಲ. ಅವಳು ಏನು ಹೇಳಬೇಕು ಅಂತ ಹೇಳಿದ್ದಾಳೆ ಹೇಳು, ನಾನು ಕೊಂದದ್ದಾಯ್ತು ರಾವಣನನ್ನು, ಅವಳ ಸಂದೇಶ ನನಗೆ ಏನಿದೆ. ಪಾಪ ಅವಳು ಏನು ಹೇಳ, ಕಣ್ಣಲ್ಲಿ ನೀರು ಬರುತ್ತೆ ಸೀತೆಗೆ. ಭರ್ತಾರಂ ದಷ್ಟುಮಿಚ್ಛಾಮಿ, ನನ್ನ ಗಂಡನನ್ನು ನೋಡಬೇಕು ಅಂತ ಹೇಳ್ತಾಳೆ. ಇನ್ನೇನು ಹೇಳಿಯಾಳೆ, ಒಬ್ಬ ಒಂದು ವರ್ಷದಿಂದ ಹಗಲು ರಾತ್ರಿ ಕಾಯ್ತಾ ಇದ್ದಾಳೆ, ನಾನು ರಾವಣನ ಕೊಂದೆ ಅಂತ ಹೇಳು, ಅವಳದೇನು ಸಂದೇಶ ಇದ್ದರೆ ಹೇಳು ಅಂತ. ಇಷ್ಟೇ, ಭಾಳ ಡ್ರೈ ನಮಗೆ ನೋಡೋಕ್ಕೆ, ಅಪರೆಂಟ್ಲಿ ಸ್ಪೀಕಿಂಗ್ ಭಾಳ ಡ್ರೈ. ಅದೇ ರಾಮನಿಗೆ ಅವಳು ಕೊಡೋ ಸಂದೇಶ, ಭರ್ತಾರಂ ದ್ರಷ್ಟುಮಿಚ್ಛಾಮಿ. ಅವಾಗ ವಿಭೀಷಣಿಗೆ ಹೇಳ್ತಾಳೆ, ನೋಡು ಅವಳು ಸಂಪೂರ್ಣವಾಗಿ ಅಲಂಕಾರವನ್ನು ಮಾಡಿಕೊಂಡು ಬರಬೇಕು. ಅವಾಗ ಅಲ್ಲಿ ಸೀತೆ ಹೇಳ್ತಾಳೆ, ಅಲಂಕಾರ ಯಾಕೆ ಮಾಡಬೇಕು, ನಾನು ಒಂದು ವರ್ಷ ಹೇಗಿದ್ದೆ ಅಂತ ನನ್ನ ಪತಿ ನೋಡಲಿ ಎಂಥ ದುರ್ದೈವದ ಅವಸ್ಥೆ ಅಂತ. ರಾಮ ಒಪ್ಪಲಿಲ್ಲ, ಅವಳು ಅಲಂಕಾರ ಮಾಡಿಕೊಂಡು ಬರಲೇಬೇಕು. ಪಾಪ ಅಗ್ನಿ ಪ್ರವೇಶ ಮಾಡೋ ಕೊನೆಗೆ ದಶರಥ ಬರ್ತಾನೆ ಸ್ವರ್ಗಲೋಕದಿಂದ, ಬಂದು ದೇವತೆಗಳು ಬಂದು ರಾಮನಿಗೆ ಸಮಾಧಾನ ಮಾಡಿ, ಇವಳು ಅಪ್ಪಟ ಪವಿತ್ರಳು ಅಂತ ರಾಮ ಹೆಜ್ಜೆ ಹೇಗೆ ಅವನಿಗೆ. ನೀವು ಇದನ್ನೆಲ್ಲ ಏನು ಮಾಡಬೇಕು ಅಂದರೆ ರಾಮನ ದೃಷ್ಟಿಯನ್ನು ಇಟ್ಟುಕೊಂಡು ಬೇರೆ ಪರಿಸ್ಥಿತಿಯನ್ನು ಪರೀಕ್ಷಿಸಿ ನೋಡಬೇಕು. ಎಷ್ಟು ಕಷ್ಟ ಆಗ್ತಿ ಅಂತಂದರೆ ತನ್ನ ಪತ್ನಿಯನ್ನೇ ತಾನು ಪರೀಕ್ಷೆ ಮಾಡಬೇಕಾದ್ರೆ ಎಂಥ ಸನ್ನಿವೇಶಗಳು. ಅಯೋಧ್ಯೆ ಬಿಡಬೇಕಾದ್ರೆ ಅವನು 14 ವರ್ಷ ವನವಾಸ, ಆಮೇಲೆ ಆ ಜಟಾಯುನ ಸಹಾಯ ತಗೊಂಡು ಅವನು ಮುಂದಕ್ಕೆ ಹೋದಾಗ ಸೇತುವೆ ಕಟ್ಟಬೇಕಾದ್ರೆ, ವಿಭೀಷಣ ಶರಣಾಗತಿಯ ಅವಸ್ಥೆಯಲ್ಲಿ ರಾವಣನೊಂದಿಗೆ ಯುದ್ಧ ಮಾಡಬೇಕಾದ್ರೆ ಎಲ್ಲ ಸಂದರ್ಭದಲ್ಲೂ ಮತ್ತೆ ವಾಪಸ್ ಎಲ್ಲಿಗೆ ಬಂದ, ಓಲಿ ಇಲ್ಲೆಲ್ಲ ಮುಗೀತು ಸರಿ ಆಮೇಲೆ ಸುಖವಾದ ಜೀವನ ಅಂತ ಏನಾದರೂ ಒಂದು ಫೈನಲ್ ಎಂಡಿಂಗ್ ಅಂತ ಏನಾದ್ರೆ ಇದೇನು ರಾಮನ ಜೀವನದಲ್ಲಿ. ಪಾಪ ಬಂದ ಅಯೋಧ್ಯ ನಗರ ವಾಸಿಗೆ ಉತ್ತರಾಖಂಡದಲ್ಲಿ ಏನು ಪ್ರಾರಂಭ ಆಯಿತು, 2 ವರ್ಷ ಏನೋಗಿದ್ದ ಅಷ್ಟೇ. ಕಡೆಯದಾಗಿ ಲವಕುಶರು ಹುಟ್ಟಿದಾಗ ರಾಮನೇ ಇಲ್ಲ ಅಲ್ಲಿ. ವಾಲ್ಮೀಕಿ ಮಹರ್ಷಿಗಳ ಆಶ್ರಮದಲ್ಲಿ ತನ್ನ ಯಾರು ಶ್ರೀರಾಮಚಂದ್ರ ಮರ್ಯಾದೆ ಪುರುಷೋತ್ತಮ ಷೋಡಶಗುಣ ಸಂಪನ್ನ ಶ್ರೀರಾಮಚಂದ್ರ ಐತಿ ಕಥ್ಯತೆ ಅವನಂಥ ಹೆಸರು, ಅಂಥ ಶ್ರೀರಾಮಚಂದ್ರ ಚಕ್ರವರ್ತಿಗೆ ತನ್ನ ಪುತ್ರರನ್ನು ನೋಡುವ ಭಾಗ್ಯವೇ ಬರಲಿಲ್ಲ. ಎಲ್ಲೋ ಕಾಡಿನಲ್ಲಿ ಜನನ ಆಗುತ್ತೆ ವಾಲ್ಮೀಕಿ ಮಹರ್ಷಿಗಳ ಆಶ್ರಮದಲ್ಲಿ. ಅದು ಅಲ್ಲಿ ಅವನು ಒಂದು ರಾಜ್ಯಕ್ಕೆ ಶತ್ರುಘ್ನನನ್ನು ರಾಕ್ಷಸರ ಸಂಹಾರಕ್ಕೆ ಕಳಿಸ್ತಾನೆ. ಉತ್ತರಾಖಂಡದಲ್ಲಿ ಹೊರಟಿದ್ದ ಶತ್ರುಘ್ನ. ಒಂದು ದಿವಸ ವಾಲ್ಮೀಕಿ ಆಶ್ರಮದಲ್ಲಿ ತಂಗಿರ್ತಾನೆ. ಅವತ್ತು ಲವಕುಶರ ಜನನವಾಗ್ತದೆ. 12 ವರ್ಷ ಆದ ನಂತರ ಶತ್ರುಘ್ನ ಪುನಃ ವಾಪಸ್ ಬರ್ತಾನೆ. ಯಾಕೆ ವಾಪಸ್ ಬರ್ತಾನೆ, 12 ವರ್ಷ ಕಳೆದೋಯ್ತು ಶ್ರೀರಾಮಚಂದ್ರನ ನೋಡಲಿಲ್ಲ ಅಂಥೇಳಿ ಬಂದಾಗ ಮತ್ತೆ ಅವತ್ತಿನ ದಿವಸ ವಾಲ್ಮೀಕಿ ಮಹರ್ಷಿಗಳ ಆಶ್ರಮದಲ್ಲಿ ತಂಗ್ತಾನೆ. ಅವತ್ತು ನೋಡ್ತಾನೆ 12 ವರ್ಷ ಲವಕುಶರಿಗೆ. ಮತ್ತು ಅಯೋಧ್ಯೆಗೆ ಬರ್ತಾನೆ. ಅಯೋಧ್ಯೆಗೆ ಬಂದಾಗ ರಾಮ ಕೇಳ್ತಾನೆ, ನೀನು ರಾಜ್ಯಭಾರ ಆಡೋದು ಬಿಟ್ಟು ಲೀವ್ ಹಾಕ್ಕೊಂಡು ಯಾಕೆ ಬಂದೆ ಅಂತ ಕೇಳ್ತಾನೆ ರಾಮ. ಅವನು ಹೇಳ್ತಾನೆ, ಅಲ್ಲ ಅಣ್ಣನ ನೋಡಿದೆ, 12 ವರ್ಷ ಕಳೆದೋಯ್ತು ನನಗೆ ಅಂತ, ನಾನು ನೋಡಿದ್ದಾಯ್ತಲ್ಲ ಹೊರಡು ಅಂತ ಕಳಿಸ್ಬಿಡ್ತಾನೆ. ತುಂಬ ಕೇಳ್ತಕ್ಕೆ ಒಂದು ವಾರ ಇಡ ಪರ್ಮಿಷನ್ ಕೊಡ್ತಾನೆ. ಅಯೋಧ್ಯೆಯಲ್ಲಿ ಒಂದು ವಾರ ಇರ್ತಾನೆ ಶತ್ರುಘ್ನ. ಅದು ಏನೋ 12 ವರ್ಷ ಆದ ನಂತರ. ಅದರಿಂದಲೇ ಇಡೀ ಈ ಶ್ರೀರಾಮಚಂದ್ರನ ಈ ವಾಲ್ಮೀಕಿ ರಾಮಾಯಣ ಹಲವು ರಾಮಾಯಣದಲ್ಲಿ ಈ ತುಳಸಿ ರಾಮಾಯಣ, ಆಧ್ಯಾತ್ಮ ರಾಮಾಯಣ, ನಮ್ಮ ಕಂಬ ರಾಮಾಯಣ ಇತ್ಯಾದಿ ರಾಮಾಯಣಗಳೆಲ್ಲ ಇದೆ. ಆದರೆ ಎಲ್ಲ ರಾಮಾಯಣಗಳಿಗೂ ಮೂಲ ರಾಮಾಯಣ ವಾಲ್ಮೀಕಿ ರಾಮಾಯಣ. ಆದ್ದರಿಂದ ಇದರಲ್ಲಿ ವಾಲ್ಮೀಕಿ ಮಹರ್ಷಿಗಳು ಪ್ರಾರಂಭವಾದ ಕೋಸ್ಮಿನ್ ಲೋಕೆ ಸಾಂಪ್ರತಂ ಗುಣವಾನ್ ಅಲ್ಲಿ ಪ್ರಾರಂಭ ಆಗುತ್ತಲ್ಲ ನಾರದ ಮಹರ್ಷಿಗಳಿಗೂ ವಾಲ್ಮೀಕಿ ಮಹರ್ಷಿಗಳಿಗೂ ಅಲ್ಲಿ ಸಂಭಾಷಣೆ, ಪ್ರಶ್ನೆ ಮಾಡದೆ ಯಾರು ಗುಣವಂತನು ಯಾರು ಅಂತ. ಆಮೇಲೆ ಅದು ಶತಶ್ಲೋಕಿಯಾಗಿ 100 ಶ್ಲೋಕಗಳಲ್ಲಿ ರಾಮಾಯಣವನ್ನು ನಮ್ಮ ನಾರದ ಮಹರ್ಷಿಗಳು ಹೇಳಿದ ಮೇಲೆ ಅದನ್ನು ಕಥಾ ಇದನ್ನಾಗಿಟ್ಕೊಂಡು ಇಡೀ ರಾಮಾಯಣವನ್ನು ತನ್ನ ನಂತರ ಬರೆದದ್ದು. ಅದಕ್ಕೆ ಇಲ್ಲಿ ಸ್ವಾಮೀಜಿ ಹೇಳೋದು, ಒಂದು ಎದೆಗಾರಿಕೆ ಅಂತನೋ ಜಗತ್ತಿನಲ್ಲಿ ತಾತ್ಕಾಲಿಕ ಹೌದು ಬೇಕು, ಅದು ನಿಜವಾದ ಎದೆಗಾರಿಕೆ ಯಾವುದು, ಕರೇಜ್ ಆಫ್ ಸ್ಪಿರಿಚುವಲ್ ಕನ್ವಿಕ್ಷನ್. ಅದನ್ನಿಟ್ಕೊಂಡು ಹೆಜ್ಜೆಯನ್ನಿಟ್ಟಾಗ ಆವಾಗ ಸತ್ಯಮೇವ ಜಗತೆ ನಾನೃತಂ. ಎಷ್ಟೋ ಜನ ಕೇಳ್ತಾರೆ ಈಗ ತಾತ್ಕಾಲಿಕವಾದ ದೇಶದ ವಿಚಿತ್ರ ಪರಿಸ್ಥಿತಿಗಳನ್ನ ಕಂಡು ಅವ್ರು ಹಣ ಮಾಡ್ತಾರೆ, ಇವ್ರು ಹಿಂಗೆ ಮಾಡ್ತಾರೆ, ಸತ್ಯಕ್ಕೆ ಎಲ್ಲಿ ಬೆಲೆ ಇದೆ ಅಂತ. ಅದಕ್ಕೆ ಉತ್ತರ ಇದೆ, ರಾಮನ ಹೆಸರು ಯಾಕೆ ಇವತ್ತಿಗೂ ಹೇಳ್ತಾ ಇದ್ದಾರೆ ಅನ್ನೋದೇ ಅದಕ್ಕೆ ಉತ್ತರ. ಅದರಿಂದ ತಾತ್ಕಾಲಿಕವಾಗಿ ನಮ್ಮ ಯುಗದ ಒಂದು 23 ವರ್ಷದ ಆಧಾರದ ಮೇಲೆ ಸತ್ಯಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ಸತ್ಯಕ್ಕೆ ಬೆಲೆ ಕಟ್ಟಬೋದು, ಅದು ಶಾಶ್ವತ. ಟ್ರೂತ್ ಇಸ್ ಆಲ್ವೇಸ್ ಎಟರ್ನಲ್. ಆದ್ದರಿಂದ ಆ ದೃಷ್ಟಿಯಿಂದ ಸಮಾಜವನ್ನು ಗಣನೆ ಮಾಡಿದಾಗ ರಾಮಚಂದ್ರನ ಮತ್ತು ಆ ಥರ ಅವತಾರಗಳ ವ್ಯಕ್ತಿತ್ವ ಯಾಕೆ ಇನ್ನಿಗೂ ಪ್ರಭಾವಶಾಲಿ ಅಂತಂದರೆ ಅವರು ದ ಕನ್ವಿಕ್ಷನ್ ಇನ್ ದ ಸ್ಪಿರಿಚುವಲ್ ಕನ್ವಿಕ್ಷನ್, ಕರೇಜ್ ಆಫ್ ಸ್ಪಿರಿಚುವಲ್ ಕನ್ವಿಕ್ಷನ್. ಅದನ್ನು ರಾಮಾಯಣದಲ್ಲಿ ಧರ್ಮ ಅಂತ ಹೆಸರು ಹೇಳ್ಕೊಂಡು ಇಡೀ ರಾಮಾಯಣವನ್ನು ಇದರ ಒಂದು ಚೌಕಟ್ಟಿನಲ್ಲಿ ಬೆಳೆಸ್ತಾ ಹೋಗ್ತದೆ. ಅಂಥ ಧರ್ಮದ ವಿಚಾರಗಳು ನಮ್ಮ ಮನಸ್ಸಿಗೆ ಮೊದಲು
ಅಚ್ಚನ್ನು ಒತ್ತಲಿ, ಅದರಿಂದ ಕರ್ಮಗಳು ಮಂದಿ ವ್ಯಕ್ತವಾಗುವಂತಾಗಲಿ ಅಂತ ಈ ಶ್ರೀರಾಮನವಮಿ ದಿವಸ ಶ್ರೀರಾಮಚಂದ್ರನಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಈ ಮಾತನ್ನು ಮುಗಿಸೋಣ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು. ಅಮಿತ ಛವಿನಾ
ಅಮಿತ ಛವಿ ನವನಿ ನೀರಜ ಸುಂದರಂ ಪಟಪಿ ಇತಿ ವದತ ತುಲಸಿ
पति तपुनीत
कल्पुनि तौ ही ग्रसी है आज कल्पुनि तौ ही ग्रसी है समझ राखो जी आज कल्पुनि तौ ग्रसी है समझ राखो जी समझ राखो जीत कहे नानक राम भज दशरथ नन्दना पदारविन्द वन्दरे श्रीदशरथ नन्दना पदारविन्द वन्दरे राम सीत पदारविन्द वन्दरे
नंदरे श्री दशरथ नंदना मारुति प्रीति भलो कियो राम आपने भलाए हो तो साहे द्राहे पर सेवक हित साहे मेरा भलो कियो राम आपने भलाए हो तो साहे द्राहे कहत साए मेरा भलो पियो राम राम सो बड़ा है काम मोस कौन खोटा राम सो बड़ा है
का मस कौन छोट राम सोखर है का मस कौन खोट मस कौन खोट मेर भलो कियो राम अपने भलाई तो सोहे पैसे कहित साए मेर भलो पियो राम लोक कहे राम को गुलाम हो कहा लोक कहे राम को गुलाम हो कहा ये तो बड़ा बड़ा मन मन भाव मन मन भाव मेरा भलो कियो राम आपने भलाए साहिद है पैसे कहित साए मेर भलो कियो राम पात बात छड़े त्रन तुलसी जो नीचो पात बात छड़े तुलसी जो नीचो मोरत ना बार दाहे जाने आप से चो जाने आप से चो मेर भलो कियो राम आपने भलाए भलो कियो राम आपने भलाए हो तो कहे दाहे पैसे कहे ताए मेरा भलो कियो राम ಅಲ್ಲಿ ನೋಡಲು ರಾಮ ಇಲ್ಲಿ ನೋಡಲು ರಾಮ ಎಲ್ಲೆಲ್ಲಿ ನೋಡಿದರು ಅಲ್ಲಿ ಶ್ರೀರಾಮಚಂದ್ರ ಅಲ್ಲಿ ನೋಡಲು ರಾಮ ಇಲ್ಲಿ ನೋಡಲು ರಾಮ ಎಲ್ಲೆಲ್ಲಿ ನೋಡಿದರು ಅಲ್ಲಿ ಶ್ರೀರಾಮಚಂದ್ರ ಅಲ್ಲಿ ನೋಡಲು ರಾಮ ರಾವಣನ ಮೂಲ ಬಲ ಕಂಡು ಕಪಿಸೇನೆ ರಾವಣನ ಮೂಲ ಬಲ ಕಂಡು ಕಪಿಸೇನೆ ಆವಾಗಲೇ ಬೆದರಿ ಓಡಿದವು ಬಾರದಂದೆಣಿಸಿ ದೇವ ಶ್ರೀರಾಮ
ರಾಮ ಎಲ್ಲೆಲ್ಲಿ ನೋಡಿದರು ಅಲ್ಲಿ ಶ್ರೀರಾಮಚಂದ್ರ ಅಲ್ಲಿ ನೋಡಲು ರಾಮ ಇವನಿಗೆ ಅವ ರಾಮ ಅವನಿಗೆ ಇವ ರಾಮ ಇವನಿಗೆ ಅವ ರಾಮ ಅವನಿಗೆ ಇವ ರಾಮ ಅವನಿಯೊಳಿ ಪರಿ ರೂಪವಂತೆ ಲವ ಮಾತ್ರ ದೇಸರ ದುರುಳತಾನದಿ ಲವ ಮಾತ್ರ ಚಂದ್ರ ಅಲ್ಲಿ ನೋಡಲು ರಾಮ ಹನುಮದಾದಿಗಳು ಇವನನ್ನ ಅಪ್ಪಿಕೊಂಡು ಹನುಮದಾದಿಗಳು ಇವನನ್ನ ಅಪ್ಪಿಕೊಂಡು ಕುಣಿ ಕುಣಿದಾಡಿದರು ಹರುಷದಿಂದ ಕ್ಷಣದಲ್ಲಿ ಪುರಂದರ ವಿಠ್ಠಲರಾಯನು ಕ್ಷಣದಲ್ಲಿ ಪುರಂದರ ವಿಠ್ಠಲರಾಯನು ಕೊನೆಗೊಬ್ಬನಾಗೆಯ ರಣದಲ್ಲಿ ಜಯ ಜಯ ರಾಮ ಓಂ ಶ್ರೀ ರಾಮ ಜಯ ರಾಮ ಜಯ ಜಯ ರಾಮ ಓಂ ಶ್ರೀ ರಾಮ ಜಯ ರಾಮ ಜಯ ಜಯ ರಾಮ ಓಂ ಶ್ರೀ ರಾಮ ಜಯ ರಾಮ ಜಯ ಜಯ ರಾಮ ಶ್ರೀರಾಮ್ ಜಯ ರಾಮ್ ಓಂ ಶ್ರೀರಾಮ್
राम जय राम जय जय राम जय राम जय जय राम ओम श्री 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 राम जय राम जय जय महाराज जी के जय।